Dear students, come to the lesson, The Gardener. This is our last class. We have completed first and second class. Now in this class, let us finish this lesson, The Gardener. You see, from the beginning of the lesson, let us recall some of the important points. The narrator, he meets this old man in a coconut grove near Chennaipatna, and this old man, he stays in this coconut grove in the garden to look after this garden. The owner becomes wealthy, but he becomes lazy, he becomes lethargic. The owner's wife is worried because her husband has developed bad habits. Now the old man starts a story to convince wife of the owner. Both are sitting in the coconut grove. The old man starts a story. You see, students, here is a story inside a story. Now, the old man says, once there was a Tamanna, a fellow called Tamanna, in a far off place. He had 10 acres of land. Yes, you have to underline in the beginning of the lesson. How many acres had Tamanna? Tamanna had 10 acres of land. And he had one rival called Basavayya. Basavayya, he was a rival of Tamanna. You also remember that point. The question is, who was the rival of Tamanna? Who was the important possession of Tamanna? Answer is Basavayya. And you see the relation between Basavayya and Tamanna. In the beginning it was healthy competition, but later it changed into rivalry. When Tamanna got 4 acres, definitely Basavayya also got 4 acres. Tamanna had 10 friends, definitely Basavayya would develop 15 friends. Finally, Tamanna acquired 1000 acres, but Basavayya only 800 acres. And all the land surrounding of that village belonged to either Tamanna or Basavayya. At last, Basavayya asked Tamanna, Tamanna, give me 200 acres. But Tamanna was not ready. Tamanna said that, yes, I am ready to purchase all your 800 acres. Tamanna, Basavayya became very angry. He put a fence for 200 acres of Tamanna forcibly. The people advised, the supporters advised Tamanna, Tamanna, there are so many ways to attack Basavayya. You can go to police, or you can go to court of law, or you can go with the people and attack Basavayya. But Tamanna was not at all ready to do that one, because Tamanna was in search of a method to destroy, to annihilate Basavayya completely. An idea flashed. What was the idea? He started composing songs and ballads, and also started to sing them. Those songs and ballads, they are about Basavayya's cruelty and Basavayya's meanness. But Basavayya, he could not follow the trick of Tamanna, because Basavayya, he could not write songs. Basavayya could not sing songs. It was not possible for Basavayya. And then Tamanna, he was becoming very famous, very popular. And felicitations for Tamanna, because he had become famous poet. And all the critics, they also criticized the songs and ballads of Tamanna. By that, Tamanna became very popular.
Art, art had become the reason eater of Tamanna's life. Art, art means art of composing songs and singing them. It has become completely Tamanna doing this work. Tamanna, he had forgot to do agriculture. Basavayya completely he encroached, attacked all the land of Tamanna and he was doing agriculture very well. Then Basavayya is very, he becomes angry because Tamanna is becoming so famous. At last Basavayya, what does he do? He built a big mansion, a palatial mansion, and filled his house with gold, diamond and precious stones. But the visitors, they told that your house look dull, empty, because you have not kept Tamanna's books. There also you get one more question. Why does Basavayya's house look dull and empty? Because Basavayya's house had no Tamanna's books. There we stopped in the last hour. Now students, you come to the page number 62. Page number 62. Third paragraph. One day he came to know that Tamanna was ill. Ill. Ill means patient. One day Basavayya gotayitu Tamanna hushaarilla. Tamanna has become ill. Ill andre kayile. Tamannagena kayile agide, hushaarilla, malugibittidane. At that point Basavayya found the means of surpassing Tamanna. Suddenly an idea flashed to Basavayya. Because Tamanna is ill, I can overtake him. Because Tamanna is patient, he cannot write songs, he cannot sing songs. Tamanna hushaarilla. Tamanna patient agidane, malagidane. Basavayya anustu idu ondu olle time, nanu overpass maadabodu, overtake maadabodu Tamannana anta. Yakandre Tamannage bariyakagta illa, aadanakagta illa. Health is wealth. You see, health is wealth. Nam aarogyane bhagya anta helthivi. Health is wealth. You may sing, you may write ballads, but if Tamanna started suffering from disease, surely his own spirits would be revived. Yes, if you have health, you may sing, you may do anything, but if your health is not good, you cannot do anything. Tamanna aarogya chanagidre ಬರೀತಾ ಇದ್ದ ಹಾಡ್ತಾ ಇದ್ದ, ಆದರೆ ತಮ್ಮಣ್ಣನೇ ಪೇಷಂಟ್ ಆಗಿದ್ದಾನೆ, ಏನು ಮಾಡ್ತಾ ಇಲ್ಲ. ಈಗ ಬಸವಯ್ಯ ಚುರುಕಾದ. ತಮ್ಮಣ್ಣಾಸ್ ಡಿಸೀಸ್ ವಾಸ್ ಬಸವಯ್ಯಾಸ್ ಹೆಲ್ತ್. ಅದನ್ನ ಅಂಡರ್ಲೈನ್ ಮಾಡಿ. ಒಂದು ಮಾರ್ಕ್ ಕ್ವಶನ್ ಕೇಳ್ತಾರೆ ಅಥವಾ ಆಪ್ಷನ್ಸ್ ಕೊಟ್ಟು, ಮಲ್ಟಿಪಲ್ ಚಾಯ್ಸ್ ಕೇಳ್ತಾರೆ, 3 ಆಪ್ಷನ್ಸ್ ಕೊಟ್ಬಿಟ್ಟು ಕೇಳ್ತಾರೆ. ತಮ್ಮಣ್ಣಾಸ್ ಡಿಸೀಸ್ ವಾಸ್ ಬಸವಯ್ಯಾಸ್ ಡ್ಯಾಶ್. ಅಥವಾ ಡಿಸೀಸ್ಗಾದರೂ ಡ್ಯಾಶ್ ಕೊಡ್ಬೋದು, ಹೆಲ್ತಿಗಾದರೂ ಡ್ಯಾಶ್ ಕೊಡ್ಬೋದು. ತಮ್ಮಣ್ಣಾಸ್ ಡಿಸೀಸ್, ತಮ್ಮಣ್ಣನ ಕಾಯಿಲೆ, ಬಸವಯ್ಯನಿಗೆ ಏನಾಗುತ್ತೆ? ಹೆಲ್ತ್ ಆಗುತ್ತೆ. ತಮ್ಮಣ್ಣನ ಆರೋಗ್ಯ ಕೆಟ್ಟರೆ ಬಸವಯ್ಯನ ಆರೋಗ್ಯ ಚೆನ್ನಾಗಾಗತ್ತೆ. ದಟ್ ಈಸ್ ರೈವಲ್, ಎನಿಮೀಸ್, ಶತ್ರುಗಳು. ಈಗ ನಾವು ನೋಡ್ತೀವಿ, ಯಾರಾದರೂ ನಮ್ಮ ಆಗದವ್ರು ಏನಾದರೂ ಪೇಷಂಟ್ ಆಗಿಬಿಟ್ರೆ ಮೇಲ್ ಮಾತ್ರ ಅಯ್ಯೋ ಅಯ್ಯೋ ಅಂತ ಹೇಳ್ತೀವಿ. ಒಳಗೆ ಖುಷಿ ಆಗ್ತದೆ, ಸರ್ಜಾಗಿ ಆಗ್ಬೇಕಿತ್ತು ಅವನಿಗೆ, ಹಂಗೆ ಆಗ್ಬೇಕಿತ್ತು ಅವನಿಗೆ, ಈ ಟೈಮ್ ನಾವು ಚೆನ್ನಾಗಿ ಯೂಸ್ ಮಾಡ್ಕೊಳ್ಳೋಣ ಅಂತ ಮಾತಾಡ್ಕೋತೀವಿ. ಸೊ ಅವರ್ ಎನಿಮೀಸ್ ಡಿಸೀಸ್ ಈಸ್ ಅವರ್ ಹೆಲ್ತ್. ನಮ್ಮ ಶತ್ರು ಹುಷಾರಿಲ್ಲ ಅಂತ ಹೇಳಿದ್ರೆ ನಮಗದು ಆರೋಗ್ಯ ಬಂದ ಹಾಗೆ. ಹಾವೆವರ್ ಬೈ ದಿಸ್ ಟೈಮ್ ತಮ್ಮಣ್ಣ ಹ್ಯಾಡ್ ಥಾಟ್ ಆಫ್ ಎಟ್ ಅನದರ್ ಮೆಥಡ್ ಆಫ್ ಪನಿಷಿಂಗ್ ಬಸವಯ್ಯ. ಬಟ್ ತಮ್ಮಣ್ಣ ಈಸ್ ನಾಟ್ ಅಟ್ ಆಲ್ ಸೈಲೆಂಟ್. ತಮ್ಮಣ್ಣ ಈಸ್ ಸೋ ಇಂಟೆಲಿಜೆಂಟ್. ತಮ್ಮಣ್ಣ ಇದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಅವನಿಗೆ ತಮ್ಮಣ್ಣ ಗೊತ್ತಾಗಿದೆ, ನನಗೆ ಹುಷಾರಿಲ್ಲ ಅಂದರೆ ಬಸವಯ್ಯ ಹುಷಾರಾಗ್ಬಿಡ್ತಾನೆ ಅಂತ. ತಮ್ಮಣ್ಣ ಇನ್ನೊಂದು ತಲೆ ಓಡಿಸ್ತಾ ಇದ್ದಾನೆ, ಇನ್ನೊಂದು ಪ್ಲ್ಯಾನ್ ಮಾಡ್ತಾ ಇದ್ದಾನೆ. ಏನು, ಬಸವಯ್ಯ ಕೊರಗಬೇಕು, ಬಸವಯ್ಯ ಸಫರ್ ಆಗಬೇಕು, ಆ ಥರ ಏನು ಮಾಡಲಿ ನಾನು. ದಟ್ ವಾಸ್ ಡೆತ್, ದಟ್ ವಾಸ್ ಡೆತ್, ಇಫ್ ಐ ಡೈ. ತಮ್ಮಣ್ಣ ಯೋಚನೆ ಮಾಡ್ತಾ ಇದ್ದಾನೆ, ನನಗೆ ಹುಷಾರಿಲ್ಲ, ಮಲಗಿಬಿಟ್ಟಿದ್ದೀನಿ, ಬೆಡ್ ರಿಡನ್ ಇದ್ದೀನಿ, ನಾನೇನಾದರೂ ಸತ್ತೆ. ತಮ್ಮಣ್ಣ ಯೋಚನೆ ಮಾಡ್ತಾ ಇದ್ದಾನೆ, ಇಫ್ ಐ ಡೈ
definitely the spirit of Vasavaya will be destroyed. Nan sattu bitre. Nan sattre punishment Vasavayanige. ನಾವು ಅನ್ಕೋತೀವಿ ಇಲ್ಲ ತಮ್ಮಣ್ಣ ಸತ್ತು ಬಿಟ್ರೆ ಬಸವಯ್ಯಂಗೆ ಒಳ್ಳೇದಾಗುತ್ತೆ ಅಂತ. ಇಲ್ಲ, ಕಾಂಪಿಟೇಷನ್ಗೆ ನಮ್ಮ ಶತ್ರು ಎದುರಿಗಿರಬೇಕು. ಈಗ ನಾವು ತುಂಬ ಚೆನ್ನಾಗಿ ಡ್ರೆಸ್ ಮಾಡ್ಕೋತೀವಿ ಅಂತಂದರೆ ಎದುರುಗಡೆ ಇರೋ ಶತ್ರು ಹೊಟ್ಟೆ ಬರೀಬೇಕು, ಅದು ನೋಡಬೇಕು, ಅವಾಗ ಸಾರ್ಥಕ ಆಗುತ್ತೆ. ಅವ್ರು ಯಾರು ನೋಡಲಿಲ್ಲ, ಹೊಟ್ಟೆ ಹೊರ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಮಗೆ ಸಾರ್ಥಕ ಆಗಲ್ಲ. ಹಾಗೆ ಇಲ್ಲಿ ಹೇಳ್ತಾನೆ, ಇಲ್ಲ ನಾನು ಸಾಯಬೇಕು, ನಾನು ಸತ್ತರೆ ಬಸವಯ್ಯಂಗೆ ಪಾಠ ಕಲಿಸ್ಬೋದು. ಬಸವನಿಗೆ ಬೇಜಾರಾಗುತ್ತೆ, ಜಿಗುಪ್ಸೆ ಬರುತ್ತೆ. ಅವಾಗ ಯಾರ ಮೇಲೆ ಕಾಂಪಿಟೇಷನ್ ಮಾಡ್ತಾನೆ ಬಸವಯ್ಯ? ಇಟ್ ಬಿಕಮ್ಸ್ ಮೀನಿಂಗ್ಲೆಸ್ ಟು ಬಸವಯ್ಯ ಟು ಲಿವ್. ಇಫ್ ಯು ಕಂಟಿನ್ಯೂ ಟು ದ ಲೆವೆಲ್ ಆಫ್ ದ ಬಾಡಿ, ಬಸವಯ್ಯ ವುಡ್ ಗೋ ಆನ್ ಆಫರಿಂಗ್ ಎ ಸ್ಟಿಫ್ ಕಾಂಪಿಟೇಷನ್. ಇಫ್ ಐ ಕಂಟಿನ್ಯೂಡ್ ಅಟ್ ದ ಲೆವೆಲ್ ಆಫ್ ದ ಬಾಡಿ, ಬಾಡಿ ಅಂದರೆ ದೇಹ, ದೇಹ ಇದೆ ಅಂದರೆ ಏನಂತ, ನಾನು ಬದುಕಿದ್ದೀನಿ, ನಾನು ಇದೇ ಥರ ತಮ್ಮಣ್ಣನ ಥರ ನಾನು ಕಾಣಿಸ್ತಾ ಇದ್ದರೆ ಬಸವನಿಗೆ ಕಾಂಪಿಟೇಷನ್ ಆಗುತ್ತೆ, ನಾನೇ ಇಲ್ವಾಗ್ಬಿಟ್ರೆ. ಬಟ್ ಇಫ್ ಇಸ್ ಅ ಸಾಂಗ್ ವಾಸ್ ಸಪರೇಟೆಡ್ ಫ್ರಮ್ ಇಸ್ ಬಾಡಿ, ಇಫ್ ದೇರ್ ವಾಸ್ ನೋ ರಿಲೇಷನ್ ಬಿಟ್ವೀನ್ ದ ಸಾಂಗ್ಸ್ ಆ್ಯಂಡ್ ಈಸ್ ಓನ್ ಫ್ಲೆಶ್ ಅಂಡ್ ಬ್ಲಡ್, ದಿಸ್ ಈಸ್ ಹೌ ಈಸ್ ಥಾಟ್ಸ್ ವೆಂಟ್. ಇಫ್ ಐ ಡೈ ದೆನ್ ಮೈ ಸಾಂಗ್ಸ್ ಸ್ಟಾಪ್, ಮೈ ಬ್ಯಾಲೆಟ್ಸ್ ಬ್ಯಾಲ್ಸ್ ಸ್ಟಾಪ್, ದೆನ್ ದೇರ್ ಇಸ್ ನೋ ಬ್ಲಡ್ ಅಂಡ್ ಫ್ಲೆಶ್. ಬ್ಲಡ್ ಅಂಡ್ ಫ್ಲೆಶ್ ಅಂದರೆ ಏನು, ಜೀವ ಇರೋದು ಅಂತ. ರಕ್ತ ಮಾಂಸ ಇಲ್ಲ ಅಂತಂದರೆ ನಾನು ಸತ್ತೋದೆ ಅಂತ, ನಾನು ಸತ್ತೋದೆ, ನನ್ನ ಸಾಂಗ್ಸ್ ಇಲ್ಲ, ನನ್ನ ಬ್ಯಾಲೆಟ್ಸ್ ಇಲ್ಲ ಅಂದರೆ ಬಸವಯ್ಯನ ಸ್ಪಿರಿಟ್ ಕೂಡ ಹಾಳಾಗುತ್ತೆ. ಹೀಗೆ ತಮ್ಮಣ್ಣನ ಯೋಚನೆ ನಡೀತಾ ಇದೆ, ಏನು ಮಾಡಲಿ, ನಾನು ಸತ್ತೋಗ್ಬಿಡ್ಬೇಕು, ನಾನು ಸತ್ತೋಗಿ ಪಾಠ ಕಲಿಸ್ಬೇಕು. ದಟ್ ಈಸ್ ವೆನ್ ಐ ರಿಯಲೈಸ್ಡ್ ಹೌ ಸ್ಟ್ರೇಂಜ್ ಹ್ಯೂಮನ್ ನೇಚರ್ ಕ್ಯಾನ್ ಬಿ. ದ ಓಲ್ಡ್ ಮ್ಯಾನ್ ಬಿಗ್ಯಾನ್ ಈಸ್ ಎಕ್ಸ್ಪ್ಲನೇಷನ್ ಟು ದ ಓನರ್ಸ್ ವೈಫ್. ನಾವು ವಿ ಕಮ್ ಟು ದ ಬ್ಯಾಕ್, ಮತ್ತೆ ವಾಪಸ್ ಬರೋಣ ಇಲ್ಲಿ ಎಲ್ಲಿಗೆ ಅಂತ ಹೇಳಿದ್ರೆ, ಆ ತೋಟದಲ್ಲಿ ಆ ಓನರ್ ವೈಫು ಎಣ್ಣೀರು ಕುಡಿತಾ ಇದ್ದಾಳೆ, ಓಲ್ಡ್ ಮ್ಯಾನ್ ಕತೆ ಹೇಳ್ತಾ ಇದ್ದ. ಈಗ ಆ ಓಲ್ಡ್ ಮ್ಯಾನ್ ಹೇಳ್ತಾನೆ, ಹೌದಲ್ಲ, ಹೌ ದ ಪೀಪಲ್, ಹೌ ಸ್ಟ್ರೇಂಜ್ ಹ್ಯೂಮನ್ ನೇಚರ್ ಈಸ್. ಹ್ಯೂಮನ್ ನೇಚರ್, ಹ್ಯೂಮನ್ ಅಂದರೆ ಮನುಷ್ಯ, ನೇಚರ್ ಅಂದರೆ ಸ್ವಭಾವ. ಮನುಷ್ಯನ ಸ್ವಭಾವ ಎಷ್ಟು ವಿಚಿತ್ರ ಅಲ್ಲ, ಬದುಕಿದ್ದಾಗ ಅಷ್ಟೊಂದು ಜಗಳ ಆಡ್ತೀವಿ, ಹೊಡೆದ್ಬಿಡ್ತೀವಿ ಅನ್ನೋ ಮಟ್ಟಕ್ಕೆ ಜಗಳ ಆಡ್ತೀವಿ. ಎದುರಾಳಿ ಸತ್ತೋಗ್ಬಿಟ್ಟ ಅಂತ ಹೇಳಿದ್ರೆ ನಮ್ಮ ಸ್ಪಿರಿಟ್ ಬಿದ್ದೋಗ್ಬಿಡುತ್ತೆ. ನಮ್ಮ ಹ್ಯೂಮನ್ ನೇಚರ್ ಎಷ್ಟು ವಿಚಿತ್ರ ಅಲ್ವಾ ಅಂತ ಓಲ್ಡ್ ಮ್ಯಾನ್ ಕಾಮೆಂಟ್ ಮಾಡ್ತಾನೆ. ಮ್ಯಾನ್ ನೀಡ್ಸ್ ವೆಲ್ತ್, ಎಜುಕೇಷನ್, ಆರ್ಟ್ ಅಂಡ್ ಮೆನಿ ಮೋರ್ ಥಿಂಗ್ಸ್ ಮ್ಯಾನ್ ಟು ಲಿವ್. ಮನುಷ್ಯ ಬದುಕಬೇಕು ಅಂದರೆ ಮನುಷ್ಯನಿಗೆ ಏನೇನು ಇರಬೇಕು, ಏನೇನು ಅವಶ್ಯಕತೆ ಇದೆ? ವೆಲ್ತ್, ಮ್ಯಾನ್ ನೀಡ್ಸ್ ವೆಲ್ತ್, ನೀಡ್ ನೆಸೆಸಿಟಿ, ಅವಶ್ಯಕತೆ ಇದೆ. ಮನುಷ್ಯ ಬದುಕಬೇಕು ಅಂತಂದ್ರೆ ಅವನಿಗೇನು ಬೇಕು? ಒಂದು ಸಂಪತ್ತು ಬೇಕು, ವೆಲ್ತ್ ಬೇಕು. ಎಜುಕೇಷನ್, ಫಾರ್ಮಲ್ ಆರ್ ಇನ್ಫಾರ್ಮಲ್, ಅವನು ಎಜುಕೇಟ್ ಆಗಬೇಕು. ಯಾವ ಥರದ್ದಾದರೂ ಎಜುಕೇಷನ್ ಆಗಲಿ, ಫಾರ್ಮಲ್ ಆದರೂ ಆಗಲಿ ಇನ್ಫಾರ್ಮಲ್ ಆಗಲಿ, ಅವನು ಎಜುಕೇಟ್ ಆಗಿರಬೇಕು. ಆರ್ಟ್ ಆತಂದರೆ ಕಲೆಗಳು, ಸಂಗೀತ ಆಗ್ಬೋದು, ಹಾಡುಗಳಾಗ್ಬೋದು, ಏನೋ ಎಂಟರ್ಟೈನ್ಮೆಂಟ್ ಆಗ್ಬೋದು. ಅವನು ರಿಫ್ರೆಶ್, ರಿಲ್ಯಾಕ್ಸ್ ಆಗಲಿಕ್ಕೆ ಅವನಿಗೆ ಏನಾದ್ರೂ ಎಂಟರ್ಟೈನ್ಮೆಂಟ್ ಬೇಕಾಗುತ್ತೆ. ಆ್ಯಂಡ್ ಮೆನಿ ಮೋರ್ ಥಿಂಗ್ಸ್, ಮೆನಿ ಮೋರ್ ಅದರ್ ಥಿಂಗ್ಸ್. ಮನುಷ್ಯ ಬದುಕಲಿಕ್ಕೆ ಇವೆಲ್ಲನೂ ಬೇಕು. ಮನುಷ್ಯ ಬದುಕಲಿಕ್ಕೆ ಏನು ಬೇಕು? ಅವನಿಗೆ ಸಂಪತ್ತು ಬೇಕು. ಸಂಪತ್ತು ಬೇಕಂದ್ರೆ ಅವನು ದುಡಿಲಿಕ್ಕೆ ಹೋಗಬೇಕು. ದುಡಿಬೇಕು ಅಂದರೆ ಅವನಿಗೊಂದು ಎಜುಕೇಷನ್ ಇರಬೇಕು, ಕೆಲಸ ಕಲ್ತಿರಬೇಕು. ಕೆಲಸ ಮಾಡಿ ಮಾಡಿ ಸಾಕಾದಾಗ ಅವನಿಗೊಂದು ಎಂಟರ್ಟೈನ್ಮೆಂಟ್ ಬೇಕು, ಕಲೆಗಳು ಬೇಕು. ಹೀಗೆ ಮನುಷ್ಯ ಬದುಕಲಿಕ್ಕೆ ಇವೆಲ್ಲ ಬೇಕು. ಆ್ಯಂಡ್ ಯೆಟ್ ಹಿ ಲಿವ್ಸ್ ಫಾರ್ ಸಮ್ ಕೈಂಡ್ ಆಫ್ ಅನ್ಬೇರಬಲ್ ವೆಂಜ್ಫುಲ್ನೆಸ್. ಅನ್ಬೇರಬಲ್ ವೆಂಜ್ಫುಲ್ನೆಸ್, ಅನ್ಬೇರಬಲ್, ಅನ್ಬೇರಬಲ್, ಬೇರ್ ಅಂದರೆ ಸಹಿಸ್ಕೊಳ್ಳೋದು, ಅನ್ಬೇರಬಲ್ ಅಂದರೆ ಸಹಿಸ್ಕೊಳ್ಳದೇ ಇರತಕ್ಕಂಥ ವೆಂಜ್ಫುಲ್ನೆಸ್. ವೆಂಜ್ಫುಲ್ನೆಸ್ ಅಂದರೆ ಸೇಡು, ಸೇಡಿರಬೇಕು ನಮಗೆ ಅಂದರೆ ಶತ್ರುಗಳಿರಬೇಕು, ಆ ಥರದ ಕಾಂಪಿಟೇಷನ್ ಇರಬೇಕು. ವೈರತ್ವ ಇರಬೇಕು ಅಂದರೆ ವೈರಿಗಳಿರಬೇಕು. ನಾವು ಅನ್ಕೋತೀವಿ ನಮ್ಗೆ ಯಾರು ವೈರಿಗಳಿರಬಾರ್ದು, ನಮಗೆಲ್ಲರೂ ಫ್ರೆಂಡ್ಸ್ ಇರಬೇಕು, ನನಗೆ ಯಾರ್ಯಾರು ಶತ್ರುಗಳೇ ಇಲ್ಲ ಅಂತ. ಇಲ್ಲ, ನಾವು ಬದುಕಲಿಕ್ಕೆ ಶತ್ರುಗಳಿರಬೇಕು, ಯಾಕಂದರೆ ಕಾಂಪಿಟೇಷನ್ ಬರೋದೇ ನಾವು ಶತ್ರುಗಳಿದ್ದಾಗ. ಈಗ ನಮ್ಮೂರಲ್ಲಿ ಜಾತ್ರೆ ಮಾಡ್ತೀವಿ, ಹಬ್ಬ ಮಾಡ್ತೀವಿ ಅಂದ್ಕೊಳ್ಳಿ, ನಮ್ಗೆ ಆಗದೇ ಇದ್ದವ್ರು ಎಲ್ಲರೂ ಜೋರಾಗಿ ಹಬ್ಬ ಮಾಡ್ತಾ ಇದ್ದಾರೆ ಅಂದರೆ ನಾವು ಅವ್ರ ಕಾಂಪಿಟೇಷನ್ ಮೇಲೆ ನಾವು ಅವ್ರಿಗಿಂತ ಜೋರಾಗಿ ಹಬ್ಬ ಮಾಡ್ತೀವಿ.
ಅವರೆಲ್ಲ ಸಿಟಿಗೆ ಹೋಗಿ ಎಲ್ಲ ಶಾಪಿಂಗ್ ಮಾಡಿದ್ದಾರೆ, ಒಳ್ಳೊಳ್ಳೆ ಡ್ರೆಸ್ ತೊಗೊಂಡು ಬಂದಿದ್ದಾರೆ ಅಂತಂದರೆ ನಾವು ಅದಕ್ಕಿಂತ ಜೋರ ಬಟ್ಟೆಗಳು ತೊಗೊಂಡಿರ್ತೀವಿ. ಅವುಗಳನ್ನ ಹಾಕ್ಕೊಂಡು ಅವ್ರ ಮುಂದೆ ಅಡ್ಡಾಡ್ತೀವಿ, ಅವ್ರನ್ನ ಹೊಟ್ಟೆ ಉರಿಸ್ಬೇಕು. ಅವಾಗ ನಮಗೆ ಚಾಲೆಂಜಸ್ ಬರುತ್ತೆ. ಸೊ ನೀವೆಲ್ಲೇ ನೋಡಿ ಯಾರಾದರೂ ಒಬ್ಬರು ತುಂಬ ಅಭಿವೃದ್ಧಿ ಹೊಂದಿದ್ದಾರೆ, ಚೆನ್ನಾಗಾಗಿದ್ದಾರೆ ಅಂದರೆ ಬಿಕಾಸ್ ಆಫ್ ಎನಿಮೀಸ್, ಶತ್ರುಗಳಿಂದ. ಸೊ ನಮಗೆ ಶತ್ರುಗಳನ್ನ ನಾವು ನೆಗೆಟಿವ್ ಆಗಿ ತಗೋತೀವಿ, ಆದರೆ ಅದನ್ನು ಪಾಸಿಟಿವ್ ಆಗಿ ತೊಗೊಂಡ್ರೆ ನಮಗೆ ಒಳ್ಳೆ ಕೆಲಸಗಳಾಗುತ್ತೆ. ಯಾಕಂದರೆ ಆ ಶತ್ರು ಸಲುವಾಗಾದರೂ ಕೂಡ ನಾವೇನಾದರೂ ಸಾಧಿಸ್ಲಿಕ್ಕೆ ಹೋಗ್ತೀವಿ. ಫಾರ್ ಎಕ್ಸಾಂಪಲ್, ನಿಮ್ಮೂರಲ್ಲಿ ಅಂದ್ಕೊಳ್ಳಿ ಅವ್ರ ಮಗ ನಮ್ಗೆ ಆಗದೇ ಇರೋ ಮಗ ಅವನು ಎಲ್ಲೋ ಸಿಟಿನಲ್ಲಿ ಓದ್ತಿದ್ದಾನೆ, ಭಾಳ ಚೆನ್ನಾಗಿ ಓದ್ತಾ ಇದ್ದಾನೆ, ತುಂಬ ಚೆನ್ನಾಗಿ ಓದಿಸ್ತಾ ಇದ್ದಾರೆ ಅಂದರೆ ನನ್ನ ಮಗನೂ ಅದಕ್ಕಿಂತ ಚೆನ್ನಾಗಿ ಓದಿಸ್ಬೇಕು, ಅದಕ್ಕಿಂತ ದೊಡ್ಡ ಕೆಲಸ ನನ್ನ ಮಗನ ಸೇರಿಸ್ಬೇಕು. ಅವರೇನೋ ಒಂದು ಸಣ್ಣ ಮನೆ ಕಟ್ಕೊಂಡ್ರು ಅಂದ್ರೆ ಅದಕ್ಕಿಂತ ಒಂದು ದೊಡ್ಡ ಮನೆ ನಾವು ಕಟ್ಕೋಬೇಕು. ಸೊ ಅಲ್ಲಿ ಒಳ್ಳೆ ಕೆಲಸ ಆಯ್ತಾ ಇಲ್ವೋ, ಎನಿಮಿಸೇ ಇರ್ಬೋದು, ಸೇಡೆ ಇರ್ಬೋದು, ನಮ್ಮದೇ ಜಗಳನೇ ಇರ್ಬೋದು, ಆದರೆ ಅದರಿಂದ ಒಂದು ಒಳ್ಳೆ ಕೆಲಸ ಆಯ್ತಲ್ಲ. ಹಾಗಾಗಿ ವಿ ಶುಡ್ ಹ್ಯಾವ್ ಸಮ್ ಎನಿಮೀಸ್. ನಮ್ಮ ಸುತ್ತಮುತ್ತ ಶತ್ರುಗಳು ಇರಬೇಕಂತೆ, ನಮ್ಮ ಆಗದೇ ಇರಬೇಕಂತೆ. ಅವಾಗ ನಾವು ಮಲ್ಗಲ್ಲ, ಮಲ್ಗಲ್ಲ ಅಂದರೆ ಏನಂತ, ಯಾವಾಗಲೂ ಎಚ್ಚರವಾಗಿರ್ತೀವಿ, ಏನಾದರೂ ಸಾಧಿಸ್ಲಿಕ್ಕೆ ಟ್ರೈ ಮಾಡ್ತೀವಿ. ಸೊ ಅನ್ಬೇರಬಲ್ ವೆಂಚ್ಫುಲ್ನೆಸ್. ಮ್ಯಾನ್ ನೀಡ್ಸ್ ವೆಲ್ತ್, ಮ್ಯಾನ್ ನೀಡ್ಸ್ ಎಜುಕೇಷನ್, ಮ್ಯಾನ್ ನೀಡ್ಸ್ ಆರ್ಟ್, ಮೋರ್ ದನ್ ದಟ್ ಮ್ಯಾನ್ ನೀಡ್ಸ್ ವೆಂಚ್ಫುಲ್ನೆಸ್. ವೆಂಚ್ಫುಲ್ನೆಸ್ ಅಂದರೆ ಸೇಡು ರುಚಿರಬೇಕು, ಆ ಥರದ ಶತ್ರುಗಳು ಇರಬೇಕು ಸುತ್ತಮುತ್ತ. ವಿಥೌಟ್ ಇಟ್ ದೇರ್ ವುಡ್ ಬಿ ನೋ ರೀಸನ್ ಫಾರ್ ಹಿಸ್ ಎಕ್ಸಿಸ್ಟೆನ್ಸ್. ವಿಥೌಟ್ ಎನಿಮೀಸ್, ವಿಥೌಟ್ ರೈವಲ್ಸ್, ದೇರ್ ಇಸ್ ನೋ ಮೀನಿಂಗ್ ಟು ಅವರ್ ಎಕ್ಸಿಸ್ಟೆನ್ಸ್. ಎಕ್ಸಿಸ್ಟೆನ್ಸ್, ಎಕ್ಸಿಸ್ಟ್ ಅಂದರೆ ಬದುಕು, ನಮ್ಮ ಜೀವನಕ್ಕೆ ಅರ್ಥನೇ ಇರೋಲ್ಲಂತೆ. ನಾವೆಲ್ಲರೂ ಫ್ರೆಂಡ್ಸಾ, ನಾವು ಎಲ್ಲರೂ ಬಿಟ್ಕೋತೀವಿ, ಎಲ್ಲರೂ ಊಟ ಮಾಡ್ತೀವಿ, ಎಲ್ಲರೂ ಹಬ್ಬ ಮಾಡ್ತೀವಿ, ನೋ ಮೀನಿಂಗ್ ಅಟ್ ಆಲ್. ನಮ್ಮಲ್ಲಿ ರೋಷ, ವೇಷ, ಆವೇಶ ಅವೆಲ್ಲವೂ ಬರಬೇಕು, ಅವಾಗ ನಮಗೆ ಎನಿಮೀಸ್ ಬೇಕಾಗ್ತಾರೆ. ಸೊ ಇಫ್ ದೇರ್ ಆರ್ ಎನಿಮೀಸ್, ದೆನ್ ದೇರ್ ವಿಲ್ ಬಿ ಮೀನಿಂಗ್ ಟು ಅವರ್ ಎಕ್ಸಿಸ್ಟೆನ್ಸ್. ಎಕ್ಸಿಸ್ಟೆನ್ಸ್ ಅಂದರೆ ಬದುಕೋದು, ಜೀವನ ಮಾಡೋದು, ಅದಕ್ಕೊಂದು ಅರ್ಥ ಇರುತ್ತೆ. ದಿಸ್ ಇಸ್ ನಾಟ್ ಎ ರಿಯಲ್ ಸ್ಟೋರಿ, ಓನ್ಲಿ ವಾಟ್ ಐ ಹ್ಯಾವ್ ಹರ್ಡ್ ಸಮ್ವೇರ್. ಅಮ್ಮ ಅಮ್ಮ ಅಂತಂದರೆ ಆ ಓನರ್ ವೈಫ್ ಇದ್ದಾನೆ, ವೈಫ್ ಇದ್ದಾಳಲ್ಲ ಅವರಿಗೆ ಅಮ್ಮ ಅಂತ ಹೇಳ್ತಾನೆ ಅಜ್ಜ. ಅಮ್ಮ, ದಿಸ್ ಇಸ್ ನಾಟ್ ಎ ರಿಯಲ್ ಸ್ಟೋರಿ, ದಿಸ್ ಸ್ಟೋರಿ ಐ ಹ್ಯಾವ್ ಹರ್ಡ್ ಸಮ್ವೇರ್. ಅಮ್ಮ, ಇದು ನಿಜವಾದ ಕತೆ ಅಲ್ಲ, ನನಗೆ ಯಾರೋ ಹೇಳಿದ ಕತೆ, ಅದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಯು ಮೇ ನೋ ವಾಟ್ ಐ ದಟ್ ಐ ಸಬ್ಸ್ಕ್ರೈಬ್ ಎ ಡೈಲಿ. ಸಬ್ಸ್ಕ್ರೈಬ್ ಎ ಡೈಲಿ, ಡೈಲಿ ಮೀನ್ಸ್ ಡೈಲಿ ನ್ಯೂಸ್ ಪೇಪರ್. ಅಮ್ಮ ಗೊತ್ತಿದೆಯಲ್ಲ, ನಾನು ದಿನ ನ್ಯೂಸ್ ಪೇಪರ್ ತರಿಸ್ತೀನಿ ಅಂದರೆ ನನಗೆ ಓದೋಕ್ಕೆ ಬರೋಕ್ಕೆ ಬರುತ್ತೆ, ನಾನು ಒಂದು ಪೇಪರ್ ತರಿಸ್ತೀನಿ, ಪೇಪರ್ ಓದ್ತೀನಿ. ಟು ಯು ಐ ಆಮ್ ಜಸ್ಟ್ ಅನ್ ಓಲ್ಡ್ ಮ್ಯಾನ್. ಅಮ್ಮ, ಫಾರ್ ಯು, ಟು ಯು ಹೂ ಆಮ್ ಐ, ನಾನು ಯಾರು? ನಿಮ್ಮ ಹತ್ರ ಕೂತಿದ್ದೀನಲ್ಲ, ನಾನು ಯಾರು? ಐ ಆಮ್ ಜಸ್ಟ್ ಅನ್ ಓಲ್ಡ್ ಮ್ಯಾನ್, ನಾನೊಬ್ಬ ಮುದುಕ ಅಷ್ಟೇ. ಆಫ್ಟರ್ ಎ ಪರ್ಟಿಕ್ಯುಲರ್ ಏಜ್ ಮ್ಯಾನ್ ಲೂಸಸ್ ಇಸ್ ನೇಮ್. ಅದನ್ನು ಅಂಡರ್ಲೈನ್ ಮಾಡಿ. ಒನ್ ಮಾರ್ಕ್ ಕ್ವೆಶನ್, ವೆನ್ ಡಸ್ ಎ ಮ್ಯಾನ್ ಲೂಸ್ ಇಸ್ ನೇಮ್ ಅಕಾರ್ಡಿಂಗ್ ಟು ದ ಓಲ್ಡ್ ಮ್ಯಾನ್ ಇನ್ ದ ಗಾರ್ಡನರ್? ಒಬ್ಬ ಮನುಷ್ಯ ಯಾವಾಗ ತನ್ನ ಹೆಸರನ್ನು ಕಳ್ಕೊತಾನೆ? ಆಫ್ಟರ್ ಎ ಪರ್ಟಿಕ್ಯುಲರ್ ಏಜ್, ಆಫ್ಟರ್ ಎ ಪರ್ಟಿಕ್ಯುಲರ್ ಏಜ್. ಏಜ್ ಅಂದರೆ ವಯಸ್ಸು, ಒಂದು ಗೊತ್ತಾದ ವಯಸ್ಸಿನ ನಂತರ. ನಂತರ ಅಂದರೆ ಈಗ ಎಷ್ಟು, ಒಂದು 60 ಆಗ್ಬೋದು, 70 ಆಗ್ಬೋದು, ಒಂದು ವಯಸ್ಸಾದಮೇಲೆ. ಅಥವಾ ವೆನ್ ವಿ ಬಿಕಮ್ ಓಲ್ಡ್, ನಾವು ವಯಸ್ಸಾದಮೇಲೆ, ಮುದುಕರಾದಮೇಲೆ ನಮ್ಮ ಹೆಸರನ್ನು ಕಳ್ಕೊತೀವಿ. ಅವಾಗ ಯಂಗರ್ ಜನ್ರೇಷನ್ ಬರುತ್ತೆ, ಹೊಸ ಜನ್ರೇಷನ್ ಬರುತ್ತೆ, ಅವರು ಫೈಟ್ ಮಾಡ್ತಿರ್ತಾರೆ, ಅವರು ದುಡಿತಿರ್ತಾರೆ, ಅವರು ಹೆಸರು ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗಾಗಲೇ ಒಂದು ಕಾಲದಲ್ಲಿ ಹೆಸರು ಮಾಡಿದಾಗ ಅವರು ಮುದುಕರಾಗಿರ್ತಾರೆ, ಅವರು ಹೆಸರನ್ನು ಕಳ್ಕೊತಾ ಇರ್ತಾರೆ, ಅಥವಾ ಅವರು ಹಿಂದಕ್ಕೆ ಸರ್ಕೋತಾ ಇರ್ತಾರೆ ಅಂತ ಅರ್ಥ ಅಷ್ಟೇ. ಸೊ ಇಲ್ಲಿ ಏನಂತ ಕ್ವೆಶನ್ ಕೇಳ್ತಾರೆ, ವೆನ್ ಡಸ್ ಎ ಮ್ಯಾನ್ ಲೂಸ್ ಇಸ್ ನೇಮ್ ಅಕಾರ್ಡಿಂಗ್ ಟು ದ ಓಲ್ಡ್ ಮ್ಯಾನ್? ಒಬ್ಬ ಮನುಷ್ಯ ಯಾವಾಗ ತನ್ನ ಹೆಸರನ್ನು ಕಳ್ಕೊತಾನೆ? ಆಫ್ಟರ್ ಎ ಪರ್ಟಿಕ್ಯುಲರ್ ಏಜ್, ಅಥವಾ ವೆನ್ ಹೀ ಬಿಕಮ್ಸ್ ಓಲ್ಡ್. ಈಸ್ ಏಜ್ ಬಿಕಮ್ಸ್ ಇಂಪಾರ್ಟೆಂಟ್ ಆ್ಯಂಡ್ ಇಸ್ ನೇಮ್ ವ್ಯಾನಿಷಸ್ ಇನ್ ಟು ಥಿನ್ ಹೇರ್. ಈಸ್ ಏಜ್ ಬಿಕಮ್ಸ್ ಇಂಪಾರ್ಟೆಂಟ್, ಅವನ ವಯಸ್ಸು ಮುಖ್ಯ ಆಗುತ್ತೆ ಅವಾಗ. ಒಂದು ಒಳ್ಳೆ ವಯಸ್ಸಲ್ಲಿ, ವಯಸ್ಸು ಹೇಳಲ್ಲ ನಾವು, 40, 45, 50, 60 ತನಕ ಅವರು ಮಿಂಚ್ತಾ ಇರ್ತಾರೆ, ಬೆಳೀತಿರ್ತಾರೆ. ಆದರೆ ಒಂದು ವಯಸ್ಸಾದಮೇಲೆ ಏನಾಗುತ್ತೆ, ಹೋ ಅವ್ರಿಗೆ 70 ವರ್ಷ ಆಯಿತು, ವಯಸ್ಸಾಯಿತು ಬಿಡಿ, ಅಯ್ಯೋ ವಯಸ್ಸಾಗಿದೆ, ಅವ್ರ ಕೈಲಿ ಏನೂ ಮಾಡೋಕ್ಕಾಗಲ್ಲ. ಸೊ ವಯಸ್ಸನ್ನು ಹೈಲೈಟ್ ಮಾಡ್ತಾ ಹೋಗ್ತೀವಿ ನಾವು. ಏಜ್ ಬಿಕಮ್ಸ್ ಇಂಪಾರ್ಟೆಂಟ್ ಆ್ಯಂಡ್ ದ ನೇಮ್,
what the name has got, it vanishes into the air. ಅವನೇನು ಒಂದು ಹೆಸರು ಗಳಿಸಿರ್ತಾನಲ್ಲ, ನೇಮ್ ಗಳಿಸಿರ್ತಾನಲ್ಲ, ವ್ಯಾನಿಷಸ್ ಇಂದ ಗಾಳಿಯಲ್ಲಿ ಅದು ಹೊರಟೋಗ್ಬಿಡುತ್ತೆ. ಆ ಹೆಸರನ್ನು ಮರೀತಾರೆ ಜನ. ನಂತರ ಏನಾಗುತ್ತೆ, ಹೊಸರು ಬರ್ತಿರ್ತಾರಲ್ಲ ಸಮಾಜದಲ್ಲಿ, ಹೊಸರು ಹುಡ್ಕೋತಾ ಇರ್ತಾರಲ್ಲ, ಅವ್ರ ಹೆಸರನ್ನು ಹೇಳಲಿಕ್ಕೆ ಶುರು ಮಾಡ್ತಾರೆ. ನಾವು ಐ ಆಮ್ ಅನ್ ಓಲ್ಡ್ ಮ್ಯಾನ್ ಇನ್ ದಿಸ್ ಗಾರ್ಡನ್. ಅಮ್ಮ ಹೂ ಆಮ್ ಐ, ಐ ಆಮ್ ಜಸ್ಟ್ ಅನ್ ಓಲ್ಡ್ ಮ್ಯಾನ್ ಇನ್ ದಿಸ್ ಗಾರ್ಡನ್. ಅಮ್ಮ ನಾನೀಗ ಯಾರಿದ್ದೀನಿ, ಯಾರು ನಾನು? ನಿಮ್ಮ ತೋಟದಲ್ಲಿ ಒಬ್ಬ ಮುದುಕ, ನಿಮ್ಮ ತೋಟ ನೋಡ್ಕೋತಕ್ಕಂಥ ಒಬ್ಬ ಮಾಲಿ ನಾನು ಅಷ್ಟೆ. ಯುವರ್ ಸರ್ವೆಂಟ್. ಹೂ ಆಮ್ ಐ? ಯುವರ್ ಸರ್ವೆಂಟ್, ನಿಮ್ಮ ಕೆಲಸದವರು. ಈಗ ನನ್ನನ್ನು ಜನ ಯಾವ್ದು ಗುರುತಿಸ್ತಾರೆ? ನಿಮ್ಮ ತೋಟದ ಕೆಲಸದಾಳು, ಯುವರ್ ಸರ್ವೆಂಟ್. ಐ ಆಮ್ ಆಲ್ಸೋ ದ ಪರ್ಸನ್ ಹೂ ರೀಡ್ಸ್ ದ ನ್ಯೂಸ್ ಪೇಪರ್ ಅಂಡ್ ಬುಕ್ಸ್ ಆಫ್ಟರ್ ದ ಗಾರ್ಡನ್ ಪ್ರಾಪರ್ಲಿ. ಎಸ್, ಐ ಆಮ್ ದ ಒನ್ ಹೂ ಲುಕ್ಸ್ ಆಫ್ಟರ್ ಯುವರ್ ಗಾರ್ಡನ್ ವೆಲ್ ಅಂಡ್ ಐ ಆಮ್ ಆಲ್ಸೋ ರೀಡಿಂಗ್ ದ ನ್ಯೂಸ್ ಪೇಪರ್. ಅಮ್ಮ ಬರೀ ನಾನೊಬ್ಬ ಬದುಕ ಅಂತೀರಿ, ನಾನು ನಿಮ್ಮ ತೋಟ ಚೆನ್ನಾಗಿ ನೋಡ್ಕೋತಾ ಇದ್ದೀನಿ, ದಿನ ಪೇಪರ್ ಓದ್ತಾ ಇದ್ದೀನಿ. ಐ ಕನ್ಸೀವ್ ದ ಸ್ಟೋರಿ ಆಫ್ ತಮ್ಮಣ್ಣ ಅಂಡ್ ಬಸವಯ್ಯ ವೆನ್ ಆಲ್ ಆಫ್ ಎ ಸಡನ್ ರಷ್ಯಾ ಟೋಲ್ಡ್ ಅಮೇರಿಕಾ. ಐ ಕನ್ಸೀವ್ಡ್, ಕನ್ಸೀವ್ಡ್ ಅಂದರೆ ಊಹಿಸ್ಕೊಡೋದು, ಅಂದ್ಕೊಡೋದು. ನಾನು ಈ ಕತೆ ತಮ್ಮಣ್ಣ ಮತ್ತು ಬಸವಯ್ಯ ಕತೆ ಹೇಗೆ ಅಂದ್ಕೊಂಡೆ ಅಂತ ಹೇಳಿದ್ರೆ, ಇಲ್ಲಿ ಒಂದು ಎಕ್ಸಾಂಪಲ್ ಹೇಳ್ತಾನೆ ಆತ ಮುದುಕ ಓಲ್ಡ್ ಮ್ಯಾನ್ ಹೇಳ್ತಾನೆ, ಬಿಟ್ವೀನ್ ರಷ್ಯಾ ಆ್ಯಂಡ್ ಅಮೇರಿಕಾ ಅಂದು ಒಂದು ಎಕ್ಸಾಂಪಲ್ ಕೊಡ್ತಾನೆ. ರಷ್ಯಾ ಟೋಲ್ಡ್ ಅಮೇರಿಕಾ, ಐ ಆಮ್ ನಾಟ್ ಯುವರ್ ಎನಿಮಿ, ಐ ಶಾಲ್ ನಾಟ್ ವೇಜ್ ಯು ವಾರ್ ಅಗೇನ್ಸ್ಟ್ ಯು. ರಷ್ಯಾ ಮತ್ತು ಅಮೇರಿಕಾ ಇವರಿಬ್ರು ಎನಿಮೀಸ್, ಶತ್ರುಗಳು, ಇಬ್ರಿಗೂ ಕಾಂಪಿಟೇಷನ್. ರಷ್ಯಾ ಏನು ಮಾಡುತ್ತೆ ಅದಕ್ಕಿಂತ ಹೆಚ್ಚಿಗೆ ಅಮೇರಿಕಾ ಮಾಡಬೇಕು, ಹಾಗೆ ಅಮೇರಿಕದ ಮೇಲೆ ರಷ್ಯಾ, ಇಬ್ರು ಕಾಂಪಿಟೇಷನ್ ಮೇಲೆ ಬೆಳೀತಿರ್ತಾರೆ. ರಷ್ಯಾ ಇದ್ದಕ್ಕಿದ್ದಂಗೆ ಒಂದೇನೆ ಹೇಳ್ಬಿಡುತ್ತೆ ಅಮೇರಿಕಕ್ಕೆ, ಐ ಆಮ್ ನಾಟ್ ಯುವರ್ ಎನಿಮಿ, ವಿ ಆರ್ ಫ್ರೆಂಡ್ಸ್ ಫ್ರಮ್ ಇಯರ್ ಆನ್ ವರ್ಡ್ಸ್. ನಾನೀಗ ರಷ್ಯಾ ಹೇಳುತ್ತೆ ಅಮೇರಿಕಾ ನಾನು ಶತ್ರು ಅಲ್ಲ, ನಾವೇನು ಇನ್ಮೇಲೆ ಇಬ್ರು ಫ್ರೆಂಡ್ಸ್ ಆಗ್ಬಿಡೋಣ. ವಾಟ್ ಮಸ್ಟ್ ಹ್ಯಾವ್ ಬೀನ್ ದ ರಿಯಾಕ್ಷನ್ ಆಫ್ ಅಮೇರಿಕಾ, ದ ಸ್ವರ್ನ್ ಎನಿಮಿ ಆಫ್ ರಷ್ಯಾ ಟು ದಿಸ್ ಡಿಕ್ಲರೇಷನ್? ಪ್ರಾಬಬಲಿ ಯು ವಿಲ್ ನಾಟ್ ಅಂಡರ್ಸ್ಟ್ಯಾಂಡ್ ದ ಎಗನಿ ಅಂಡ್ ಬೋರ್ಡಮ್ ಆಫ್ ಅಮೇರಿಕಾ ಒನ್ಸ್ ಇಟ್ ನ್ಯೂ ರಷ್ಯಾ ವಾಸ್ ನೋ ಮೋರ್ ಅನ್ ಎನಿಮಿ ದೆನ್ ಅಮೇರಿಕಾ ಇಟ್ ಲೂಸಸ್ ಇಟ್ಸ್ ಇಂಟ್ರೆಸ್ಟ್. ಇಫ್ ರಷ್ಯಾ ಈಸ್ ಎನಿಮಿ ಓಕೆ ಇಟ್ ಈಸ್ ಎ ಥ್ರಿಲ್, ಬಟ್ ಇಫ್ ರಷ್ಯಾ ಈಸ್ ಎ ಫ್ರೆಂಡ್ ನೋ ಇಂಟ್ರೆಸ್ಟ್ ಅಟ್ ಆಲ್. ರಷ್ಯಾ ಇವಾಗ ನನಗೆ ಫ್ರೆಂಡ್ ಆಗಿಬಿಡ್ತು ಅಂದರೆ ಅಮೇರಿಕಕ್ಕೆ ಇಂಟ್ರೆಸ್ಟೇ ಹೋಗ್ಬಿಡುತ್ತೆ, ಏನು ಮಾಡಲಿಕ್ಕೂ ಅದಕ್ಕೆ ಇಂಟ್ರೆಸ್ಟ್ ಬರಲ್ಲ. ಯಾಕಂದರೆ ಸೋರ್ನೆ ಬದ್ಧ ವೈರಿಗಳು ಇಬ್ಬರೂ, ಆದರೆ ಏಕ್ದಮ್ ಫ್ರೆಂಡ್ಸ್ ಆಗಿಬಿಟ್ರು ಅಂದರೆ ಅಮೇರಿಕಕ್ಕೆ ಏನು ಮಾಡಲಿಕ್ಕೂ ಇಂಟ್ರೆಸ್ಟ್ ಬರಲ್ಲ, ಏನು ಥ್ರಿಲ್ ಇರಲ್ಲ. ಯಾಕಂದರೆ ಫ್ರೆಂಡ್ಶಿಪ್ಪಲ್ಲಿ ಏನಂಥ ಸ್ವಾರಸ್ಯ ಇರಲ್ಲ, ಏನು ಸಾಧಿಸಬೇಕು, ಕಾಂಪೀಟ್ ಮಾಡಬೇಕು, ಅವೆಲ್ಲ ಏನು ಬರೋದೇ ಇಲ್ಲ, ಫ್ರೆಂಡ್ಸ್ ಆ ಫ್ರೆಂಡ್ಸ್. ಸೊ ಅಮೇರಿಕಕ್ಕೆ ಭಾಳ ನೋವಾಗ್ಬಿಡುತ್ತೆ, ಎಗನಿ ಭಾಳ ನೋವಾಗುತ್ತೆ, ಬೋರ್ ಆಗ್ಬಿಡುತ್ತೆ, ಅಮೇರಿಕಕ್ಕೆ ಭಾಳ ಬೋರ್ ಆಗುತ್ತೆ. ಅಂದ್ರೆ ಏನಂತ, ಶತ್ರುತ್ವ ಇರಬೇಕು, ಇದ್ದಾಗ ಅಲ್ಲಿ ಒಂಥರ ಮಜಾ ಸಿಗುತ್ತೆ. ಒನ್ಸ್ ಇಟ್ ನ್ಯೂ ರಷ್ಯಾ ವಾಸ್ ನೋ ಮೋರ್ ಎನ್ ಎನಿಮಿ, ಎ ನೇಷನ್ ಈಸ್ ಕೇಪಬಲ್ ಆಫ್ ವಿತ್ ಸ್ಟ್ಯಾಂಡಿಂಗ್ ಸ್ಟ್ರೈನ್ಸ್ ಲೈಕ್ ದಿಸ್, ಬಟ್ ಎ ಹ್ಯೂಮನ್ ಬೀಯಿಂಗ್ ಕೆನಾಟ್. ಐ ಸಫರ್ಡ್ ಎ ಸಿಮಿಲರ್ ಫೇಟ್, ಐ ಥಾಟ್ ಮೈ ಡೆತ್ ಅಲೋನ್ ಕುಡ್ ಡಿಸ್ಟ್ರಾಯ್ ಬಸವಯ್ಯ. ಇಲ್ಲಿ ಇದ್ದಾಗ ನೋಡಿ ಸಸ್ಪೆನ್ಸ್, ಇಲ್ಲಿ ತನಕ ಏನು ಸಸ್ಪೆನ್ಸ್ ಇತ್ತು ಇದು ಡಿಸ್ಕ್ಲೋಸ್ ಆಗುತ್ತೆ ತಕ್ಷಣ. ಓಲ್ಡ್ ಮ್ಯಾನ್ ಹೇಳ್ತಿದ್ದಾನೆ, ಯು ಸಿ ಮೈ ಡೆತ್ ವಿಲ್ ಟೀಚ್ ಎ ಲೆಸನ್ ಟು ಬಸವಯ್ಯ. ಅಮ್ಮ ನಾನು ಸತ್ತುಬಿಟ್ರೆ ಬಸವಯ್ಯಂಗೆ ಒಂದು ಪಾಠ ಕಲಿಸ್ದಾಗುತ್ತೆ ಅಂತ ಅಂದ್ಕೊಂಬಿಟ್ಟೆ. ಈಗ ಮುದುಕ ಇಷ್ಟೊತ್ತಿದ್ದವನು ತಮ್ಮಣ್ಣ ತಮ್ಮಣ್ಣ ಅಂತಿದ್ದವನು ಇವಾಗ ಏನು ಹೇಳ್ತಾ ಇದ್ದಾನೆ, ನಾನು ಸತ್ರೆ ಅಂತ. ನಾನು ಸತ್ರೆ ಅಂದರೆ ಹಾಗಾದರೆ ನಾನು ಯಾರು? ನಾನೇ ತಮ್ಮಣ್ಣ. ಯು ಕ್ಯಾಚ್ ಇಟ್? ಅರ್ಥ ಆಯ್ತಲ್ಲ ಸ್ಟೂಡೆಂಟ್ಸ್. ಈಗ ಈ ಮುದುಕ ಯಾರು? ತಮ್ಮಣ್ಣ. ತನ್ನ ಕಥೆನೇ ಇಷ್ಟೊತ್ತು ಹೇಳ್ಕೊತಾ ಇದ್ದಾನೆ. ತನ್ನನ್ನು ಯಾವ ಹೆಸರಿಂದ ಕರೀತಾ ಇದ್ದಾನೆ ಇಷ್ಟೊತ್ತು? ತಮ್ಮಣ್ಣ ಅನ್ನೋ ಹೆಸರಲ್ಲಿ ಕರೆಸ್ಕೊಂಡ. ಹಾಗಾದರೆ ಈ ಮುದುಕ ಯಾರು? ಓಲ್ಡ್ ಮ್ಯಾನ್ ಹೇಳ್ದ ಇಷ್ಟೊತ್ತು, ಅಮ್ಮ ಹೂ ಅಮ್ಮ ಐ ಆಮ್ ಎನ್ ಓಲ್ಡ್ ಮ್ಯಾನ್ ಯುವರ್ ಸರ್ವೆಂಟ್, ಐ ರೀಡ್ ಎ ನ್ಯೂಸ್ ಪೇಪರ್ ಡೈಲಿ, ಐ ಆಮ್ ಜಸ್ಟ್ ಎ ಸರ್ವೆಂಟ್ ನಾವ್, ಐ ಹ್ಯಾವ್ ನಥಿಂಗ್ ಟು ಡೂ, ನನಗಿದೇನಿಲ್ಲ. ಜನ ನನ್ನನ್ನು ಏನಂತ ಗುರುತಿಸ್ತಾರೆ, ನನಗೆ ಯಾವ ಹೆಸರಿಲ್ಲ. ಆದರೆ ಈತ ಮುದುಕ ಒಂದು ಕಾಲದಲ್ಲಿ ಒಂದು ಊರಲ್ಲಿ ಎಲ್ಲಿದ್ದ, ಹೇಗಿದ್ದ? ತಮ್ಮಣ್ಣ ಅಂತಂದರೆ ಫೇಮಸ್ ಒಬ್ಬ ಪೊಯೆಟ್, ಕವಿ, ಸಾಂಗ್ಸ್ ಬರ್ದ, ಬ್ಯಾಲೆಟ್ಸ್ ಬರ್ದ, ಎಲ್ಲ ಕಡೆ ಅವ್ನಿಗೆ ಸನ್ಮಾನ ಆಗ್ತಾ ಇತ್ತು. ಅವನಿಗೆ 1000 ಎಕರೆ ಜಮೀನಿದೆ ಅವನ ಊರಲ್ಲಿ.
ಆದರೆ ಬಸವಯ್ಯನ ಪಾಠ ಕಲಿಸಬೇಕು ಅಂತ ಆ ಊರು ಬಿಟ್ಟು ನಡ್ಕೊಂಡು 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 ಈ ಊರಿಗೆ ಬಂದಿದ್ದಾನೆ. ಈ ತೋಟದಲ್ಲಿ ಒಬ್ಬ ಮಾಲಿ ಥರ ಕೆಲಸದವ ಥರ ಸೇರ್ಕೊಂಡಿದ್ದಾನೆ. ಸೊ ಇಲ್ಲಿ ತನಕ ನಾವು ಓಲ್ಡ್ ಮ್ಯಾನ್ ಓಲ್ಡ್ ಮ್ಯಾನ್ ಅಂತಿದ್ದು ಯಾರನ್ನ ತಮ್ಮಣ್ಣ. ಈಗ ತಮ್ಮಣ್ಣ ತನ್ನ ಹೆಸರು ಹೇಳ್ಕೊಂಡೇ ಬಿಟ್ಟ, ಗೊತ್ತಾಗಿಲ್ದಂಗೆ ಅವನ ಬಾಯಲ್ಲಿ ಬಂದ್ಬಿಡ್ತು, ಅಮ್ಮ ಐ ವಾಂಟ್ ಟು ಟೀಚ್ ಅ ಲೆಸನ್ ಟು ಬಸವಯ್ಯ, ಇಫ್ ಐ ಡೈ ನಾನು ಸತ್ತೋಗ್ಬಿಟ್ರೆ ಬಸವಯ್ಯ ಒಂದು ಪಾಠ ಕಲಿಸ್ದಂಗೆ ಆಗುತ್ತೆ ಅನ್ಸು. ಬಟ್ ತಮ್ಮಣ್ಣ ಆವಾಗ ನಡ್ಕೊಂತ ಬಂದ, ಹುಷಾರಾಗ್ಬಿಟ್ಟ, ತಮ್ಮಣ್ಣ ಸಾಯಲಿಲ್ಲ. ಐ ಥಾಟ್ ಮೈ ಡೆತ್ ಅಲೋನ್ ಕುಡ್ ಡಿಸ್ಟ್ರಾಯ್ ಬಸವಯ್ಯ. ಮೈ ಡೆತ್ ಮೀನ್ಸ್ ಓಲ್ಡ್ ಮ್ಯಾನ್ಸ್ ಡೆತ್, ತಮ್ಮಣ್ಣಾಸ್ ಡೆತ್ ಕ್ಯಾನ್ ಡೆಸ್ಟ್ರಾಯ್ ಬಸವಯ್ಯ. ನನ್ನ ಸಾವೇ ಬಸವಯ್ಯನ ಹಾಳು ಮಾಡಲಿಕ್ಕೆ, ನಾಶ ಮಾಡಲಿಕ್ಕೆ ಸರಿ ಅಂತ ನಾನು ಅಂದ್ಕೊಂಡೆ. ಐ ಗೇವ್ ಅಪ್ ಎವ್ರಿಥಿಂಗ್ ಅಂಡ್ ಸ್ಟಾರ್ಟೆಡ್ ಆಫ್. ಐ ಗೇವ್ ಅಪ್ ಎವ್ರಿಥಿಂಗ್ ಇನ್ ಮೈ ವಿಲೇಜ್, ವಾಟ್ ಐ ಹ್ಯಾಡ್ ಇನ್ ಮೈ ವಿಲೇಜ್. ಗೇವ್ ಅಪ್ ಅಂದ್ರೇನು? ಬಿಟ್ಟು ಹಾಕೋದು, ಕೊಟ್ಬಿಡೋದು, ನೆಗ್ಲೆಕ್ಟ್ ಮಾಡೋದು ಅಂತ. ನಾನು ಹಳ್ಳಿನಲ್ಲಿ ನನಗೆ 1000 ಎಕರೆ ಜಮೀನಿತ್ತಮ್ಮ, ಈ ತೋಟದಲ್ಲಿ ಬಂದು ಮಾಲಿ ಥರ ಕೆಲಸ ಮಾಡ್ತಾ ಇದ್ದಾನೆ. ಆದರೆ ಇವನೂರಲ್ಲಿ ದೊಡ್ಡ ಶ್ರೀಮಂತ, ಇವನಿಗೆ 1000 ಎಕರೆ ಜಮೀನಿದೆ. ಐ ಗೇವ್ ಅಪ್ ಅಂದರೆ ಬಿಟ್ಟಾಕೋದು. ನಾನು ಅಷ್ಟೆಲ್ಲ ಬಿಟ್ಟಾಕ್ಬಿಟ್ಟು ನಾನು ನಿಮ್ಮ ಊರಿಗೆ ಬಂದು ನಿಮ್ಮಲ್ಲಿ ಸರ್ವೆಂಟ್ ಆಗಿದ್ದೀನಿ. ಎ ಫ್ಯೂ ಡೇಸ್ ಆಫ್ಟರ್ ಐ ಲೆಫ್ಟ್ ಬಸವಯ್ಯ ಪಾಸ್ಡ್ ಅವೇ. ಎ ಫ್ಯೂ ಡೇಸ್ ಆಫ್ಟರ್ ಮೈ ಲೆಫ್ಟ್, ನಾನು ಬಿಟ್ಟು ಸ್ವಲ್ಪ ದಿನಕ್ಕೆ, 4-6 ದಿನಕ್ಕೆ, ವಾಟ್ ಹ್ಯಾಪನ್ ಇಸ್ ಎ ಮ್ಯಾಜಿಕ್, ತಮ್ಮಣ್ಣ ಪಾಸ್ಡ್ ಅವೇ. ಅಮ್ಮ ನಾನು 4-6 ದಿನ ಅಷ್ಟೇ ಊರು ಬಿಟ್ಟು, ನಾನು ಸ್ವಲ್ಪ ದಿನ ಆದ ತಕ್ಷಣ ನಾನು ಬಿಟ್ಟು ಸ್ವಲ್ಪ ದಿನಕ್ಕೆ ಏನಾಯ್ತು, ಬಸವಯ್ಯ ಸತ್ತೋದಂತೆ. ಪಾಸ್ಡ್ ಅವೇ ಅಂದರೆ ಸತ್ತೋಗೋದು. ಬಸವಯ್ಯ ಪಾಸ್ಡ್ ಅವೇ, ಬಸವಯ್ಯ ಸತ್ತೋದಂತೆ. ನೋಡಿ ಇಲ್ಲಿ ಯಾವ ಥರ ಆಗೋಯ್ತು. ತಮ್ಮಣ್ಣ ಏನನ್ಕೊಂಡ, ನಾನು ಸತ್ತೋಗ್ಬಿಟ್ರೆ ಬಸವಯ್ಯ ಚೆನ್ನಾಗೆ ನರಳುತ್ತಾನೆ ಅಂತ, ನರಳಬೇಕು ಅವನು, ನಾನು ಸತ್ತ ಮೇಲೆ ಚೆನ್ನಾಗಿ ನರಳಬೇಕು ಅವನು ಅಂತ. ಆದರೆ ತಮ್ಮಣ್ಣ ಊರು ಬಿಟ್ಟ ತಕ್ಷಣ ಏನಾಗ್ಬಿಡ್ತು, ಬಸವಯ್ಯ ಸತ್ತೋದ. ತಮ್ಮಣ್ಣ ಇಲ್ಲಿದ್ಮೇಲೆ ಅವನಿಗೆ ಜೀವನ ಇರಲಿಲ್ಲ. ತಮ್ಮಣ್ಣ ನೋಡಿಕೊಂಡು ಬದುಕು, ಶತ್ರುನೇ ಇರ್ಬೋದು, ತಮ್ಮಣ್ಣ ರಿವೆಂಜ್ ಮೇಲೆ ಅವನು ಬಸವಯ್ಯ ಬದುಕ್ತಾ ಇದ್ದ. ತಮ್ಮಣ್ಣನೇ ಊರಲ್ಲಿಲ್ಲ ಅಂದಾಗ ನನಗೆ ಅರ್ಥ ಇಲ್ಲ ಅಂತ ಬಸವಯ್ಯ ಸತ್ವದಂತೆ. ಸೊ ಇಲ್ಲಿ ಎಷ್ಟು ರಿವರ್ಸ್ ಆಗುತ್ತೆ ನೋಡಿ, ತಮ್ಮಣ್ಣ ನಾನು ಸತ್ಬಿಟ್ರೆ ಬಸವಯ್ಯ ಪಾಠ ಕಲಿಸ್ತೀನಿ ಅಂತ, ಈಗ ಬಸವಯ್ಯ ಸತ್ತೋದ, ಈಗ ತಮ್ಮಣ್ಣ ಪಾಠ ಕಲಿಬೇಕು. ಈ ಹ್ಯಾಡ್ ನೋ ಮೋರ್ ರೀಸನ್ ಟು ಲಿವ್, ಬಸವಯ್ಯ ಹ್ಯಾಡ್ ನೋ ರೀಸನ್ ಟು ಲಿವ್. ಬಸವಯ್ಯನಿಗೆ ಬದುಕಲಿಕ್ಕೆ ಏನೋ ಅರ್ಥನೇ ಸಿಗಲಿಲ್ಲ ಅಂತ. ಊರಲ್ಲಿ ತಮ್ಮಣ್ಣ ಇದ್ದರೆ ಬಸವಯ್ಯ, ತಮ್ಮಣ್ಣನೇ ಇಲ್ಲ ಅಂದಾಗ ಬಸವಯ್ಯನಿಗೆ ಜೀವನಕ್ಕೆ ಅರ್ಥ ಸಿಗಲಿಲ್ಲ, ಬಸವಯ್ಯ ಸತ್ವದ. ಮೈ ನೇಮ್ ಇಸ್ ತಮ್ಮಣ್ಣ. ಈಗ ನೋಡಿ ಸತ್ಯ ಗೊತ್ತಾಗುತ್ತೆ, ಈಗ ಹೇಳ್ತಾ ಇದ್ದಾನೆ ಓಲ್ಡ್ ಮ್ಯಾನ್, ಅಮ್ಮ ಮೈ ನೇಮ್ ಇಸ್ ತಮ್ಮಣ್ಣ, ನಾನೇ ತಮ್ಮಣ್ಣ. ಆಫ್ಟರ್ ಈಸ್ ಡೆತ್ ಐ ಫರ್ಗಾಟ್ ಆಲ್ ಮೈ ಸಾಂಗ್ಸ್ ಅಂಡ್ ಬ್ಯಾಲೆಡ್ಸ್. ಅಂಡರ್ಲೈನ್ ಮಾಡಿ, ಆಫ್ಟರ್ ದ ಡೆತ್ ಆಫ್ ಬಸವಯ್ಯ ಈಸ್ ಡೆತ್, ಬಸವಯ್ಯಸ್ ಡೆತ್ ಐ ಫರ್ಗಾಟ್ ಆಲ್ ಮೈ ಸಾಂಗ್ಸ್ ಅಂಡ್ ಬ್ಯಾಲೆಡ್ಸ್. ಬಸವಯ್ಯ ಸತ್ತೋದ ಮೇಲೆ ನನ್ನ ಸಾಂಗ್ಸ್ ಬ್ಯಾಲೆಡ್ಸ್ ಅನ್ನು ನಾನು ಮರೆತು ಬಿಟ್ಟೆ ನಾನು. ಅಂದರೆ ನೋಡಿ, ತಮ್ಮಣ್ಣ ಇದ್ದಿದ್ದಕ್ಕೆ ಬಸವಯ್ಯ ಸತ್ತೋಗ್ಬಿಟ್ಟ, ಈಗ ಬಸವಯ್ಯ ಸತ್ತೋಗಿದ್ದನ್ನ ತಮ್ಮಣ್ಣ ಆಡೋದೇ ನಿಲ್ಲಿಸ್ಬಿಟ್ಟ. ಅವನು ತಮ್ಮಣ್ಣ ಆಡಾಡ್ತಾ ಇದ್ದೇನು, ಬಸವಯ್ಯನ ರೊಚ್ಚ ಮೇಲೆ ಅವನು ಮೀರಿಸ್ಲಿಕ್ಕೆ ಇವನು ಹಾಡು ಬರೀತಿದ್ದ ಹೇಳ್ತಾ ಇದ್ದ. ಈಗ ಬಸವಯ್ಯನೇ ಇಲ್ಲ ಅಂದರೆ ನಾನು ಯಾಕೆ ಹಾಡು ಬರಲಿ, ಯಾರ ಮೇಲೆ ಹಾಡು ಬರಲಿ, ಯಾರಿಗೋಸ್ಕರ ಹಾಡಲಿ? ನೋಡಿ, ನಾವಿದನ್ನು ನಾವು ಬರೀ ಫ್ರೆಂಡ್ಶಿಪ್ಪಲ್ಲಿ ನೋಡ್ತೀವಿ, ಆದರೂ ಎನಿಮಿಟಿನಲ್ಲೂ ಕೂಡ ಈ ಕಾನ್ಸೆಪ್ಟ್ ಬರುತ್ತೆ. ಸೊ ಬಸವಯ್ಯ ತಮ್ಮಣ್ಣ ಈ ಫರ್ಗಾಟ್ ಟು ರೈಟ್ ಸಾಂಗ್ಸ್ ಆನ್ ಬ್ಯಾಲೆಡ್ಸ್ ಲಾವಣಿ, ಹಾಡುಗಳನ್ನ ಲಾವಣಿಗಳನ್ನ ಬರೆಯೋದೇ ನಿಲ್ಲಿಸ್ಬಿಟ್ನಂತೆ. ಸೊ ಇಲ್ಲಿ ಒನ್ ಮಾರ್ಕ್ ಕ್ವಶನ್ ಕೇಳ್ತಾರೆ, ವೆನ್ ಡಸ್ ತಮ್ಮಣ್ಣ ಸ್ಟಾಪ್ ಕಂಪೋಸಿಂಗ್ ಸಾಂಗ್ಸ್ ಆನ್ ಬ್ಯಾಲೆಡ್ಸ್, ವೆನ್ ಡಸ್ ತಮ್ಮಣ್ಣ ಫರ್ಗಾಟ್ ಇಸ್ ಎ ಸಾಂಗ್ಸ್ ಆನ್ ಬ್ಯಾಲೆಡ್ಸ್, ಯಾವಾಗ ತಮ್ಮಣ್ಣ ಬರ್ತಾ? ಆನ್ಸರ್ ಈಸ್ ಆಫ್ಟರ್ ದ ಡೆತ್ ಆಫ್ ಬಸವಯ್ಯ. ಐ ಹೂ ವಾಸ್ ಒನ್ಸ್ ಫೇಮಸ್ ಬಿಕಮ್ ಎ ನಾನ್ ಎಂಟಿಟಿ. ಐ ಒನ್ಸ್ ಅಪನ್ ಎ ಟೈಮ್ ವೆರಿ ಫೇಮಸ್ ಇನ್ ಮೈ ವಿಲೇಜ್, ತಮ್ಮಣ್ಣ ಅಂತಂದ್ರೆ ಅವನ ಹೆಸರು ಹಾಗೆ ಒಂದು ಕಾಲದಲ್ಲಿ. ಬಟ್ ನೌ ಎ ನಾನ್ ಎಂಟಿಟಿ, ಈಗ ಐಡೆಂಟಿಟಿ ಕಾರ್ಡ್ ಕೇಳ್ತೀರ, ನಿಮ್ಮ ಗುರುತಿನ ಪತ್ರ, ನಾನ್ ಎಂಟಿಟಿ ನನಗೆ ಗುರುತೇ ಇಲ್ಲಮ್ಮ ಇವಾಗ. ನಮ್ಮೂರಲ್ಲಿ ನಾನು ಭಾಳ ಫೇಮಸ್ ಇದೆ, 1000 ಎಕರೆ ಯಜಮಾನ ನಾನು, ಆದರೆ ಈ ಊರಲ್ಲಿ ನಿಮ್ಮ ತೋಟದಲ್ಲಿ ನನಗೊಂದು ಹೆಸರೇ ಇಲ್ಲ, ಗುರುತೇ ಇಲ್ಲ. ನಾನು ಯಾರು? ಒಂದು ಆಳು, ಒಂದು ಕೆಲಸದ ಆಳು, ನಿಮ್ಮ ತೋಟದಲ್ಲಿ ಕೆಲಸ ಮಾಡೋ ಒಂದು ಆಳು.
ಸೊ ನನ್ನ ಮುಂದೆ ಹೊರಟೋಯ್ತು. ಅಂದರೆ ನನ್ನ ಜೀವನದಲ್ಲಿ ಎಷ್ಟೆಲ್ಲ ಬಡದಾಡಿದ್ದೆ, ಸಾವಿರ ಎಕರೆ ಜಮೀನು ಕೂಡ ಹಾಕ್ಕೊಂಡಿದ್ದೆ, ಬಸವಿನ ಹತ್ರ ಎಷ್ಟೆಲ್ಲ ಜಗಳ ಹೊಡೆದೆ, ಏನೆಲ್ಲ ಹಾಡುಗಳು ಬರದೆ, ಕವಿ ಆದೆ, ಎಷ್ಟೆಷ್ಟೋ ನನಗೆ ಸನ್ಮಾನಗಳಿತ್ತು, ಏನೆಲ್ಲ ಆಯಿತು, ಊರು ಬಿಟ್ಟು ಬಂದೆ, ಒಂದು ವಯಸ್ಸಾಯಿತು. ಈಗ ಒಂದು 5 ವರ್ಷ ಆದಮೇಲೆ ಈಗ ನಾನೇನಾದೆ, ಹುಡುಗ ಆದೆ, ನಿಮ್ಮ ಊರು ನಿಮ್ಮ ಜಮೀನಲ್ಲಿ ಕೆಲಸ ಮಾಡೋ ಒಂದು ಆಳಾದೆ. ಸೊ ಬಸ್ ತಮ್ಮಣ್ಣ ಏನು ಹೇಳಿದ್ದು, ಆಫ್ಟರ್ ಎ ಪರ್ಟಿಕ್ಯುಲರ್ ಏಜ್ ಎ ಮ್ಯಾನ್ ಲೂಸಸ್ ಇಸ್ ನೇಮ್. ಒಂದು ವಯಸ್ಸಾದಮೇಲೆ ಮನುಷ್ಯ ಒಂದು ಅರ್ಥವನ್ನು ಕಳ್ಕೊತಾನೆ, ತನ್ನ ನೇಮನ್ನು ಕಳ್ಕೊತಾನೆ. ಹಾಗೆ ತಮ್ಮಣ್ಣ ತಮ್ಮಣ್ಣ ಅವನ ಊರಲ್ಲೇ ಸರಿ, ಆದರೆ ಈ ಊರಲ್ಲಿ ಈ ಚಂದ್ರಾಯಪಟ್ಟಣದಲ್ಲಿ ಈಗ ಏನು, ಒಬ್ಬ ಮುದುಕ, ಒಬ್ಬ ಕೆಲಸದಾಳು. ದಸ್ ಐ ಅವೆಂಜ್ ಟು ಮೈ ಸೆಲ್ಫ್. ಅವೆಂಜ್ ಅವೆಂಜ್ ಅಂದರೆ ಸೆಡ್ ತಿರ್ಸ್ಕೊಳ್ಳೋದು. ಐ ಅವೆಂಜ್ ಆನ್ ಮೈ ಸೆಲ್ಫ್ ಮೈ ಸೆಲ್ಫ್ ನನ್ನಲ್ಲಿ ನಾನೇ ಸೆಡ್ ತಿರ್ಸ್ಕೊಂಡೆ. ಹೌ ಡಿಡ್ ತಮ್ಮಣ್ಣ ಅವೆಂಜ್ ಆನ್ ಹಿಮ್ ಸೆಲ್ಫ್, ನನ್ನಲ್ಲಿ ಏನು ಸೆಡ್ ತಿರ್ಸ್ಕೊಂಡ? ಬೈ ಫರ್ಗೆಟಿಂಗ್ ಸಾಂಗ್ಸ್ ಅಂಡ್ ಬ್ಯಾಲೆಟ್ಸ್. ಬೈ ಫರ್ಗೆಟಿಂಗ್ ಸಾಂಗ್ಸ್ ಅಂಡ್ ಬ್ಯಾಲೆಟ್ಸ್. ಹೌ ಡಿಡ್ ತಮ್ಮಣ್ಣ ಅವೆಂಜ್ ಆನ್ ಹಿಮ್ ಸೆಲ್ಫ್, ತಮ್ಮಣ್ಣ ತನ್ನಲ್ಲಿ ಸೇಡ್ ಹೆಂಗೆ ತಿರ್ಸ್ಕೊಂಡ? ಬೈ ಫರ್ಗೆಟಿಂಗ್ ಸಾಂಗ್ಸ್ ಅಂಡ್ ಬ್ಯಾಲೆಟ್ಸ್. ಹಾಡುಗಳನ್ನ ಬರೆಯೋದು ಹಾಡೋದನ್ನ ನಿಲ್ಲಿಸ್ಬಿಟ್ಟು ಆ ಥರ ಸೇಡ್ ತಿರ್ಸ್ಕೊಂಡ. ಯುವರ್ ಹಸ್ಬೆಂಡ್ ಈಸ್ ಅ ಫ್ಲರಿಶಿಂಗ್ ಟುಡೇ ಎಸ್ ಎ ರಿಚ್ ಮ್ಯಾನ್. ಈಗ ವಿಷಯಕ್ಕೆ ಬರೋಣ. ಇಲ್ಲಿ ತನಕ ಹೇಳಿದ್ದು ತಮ್ಮಣ್ಣ ಬಸವಯ್ಯನ ಕತೆ. ತಮ್ಮಯ್ಯ ಏನೆಲ್ಲ ಇದ್ದವನು, ಇವತ್ತು ಒಬ್ಬ ಮುದುಕಾಗಿದ್ದಾನೆ, ಯಾವ ಹೆಸರು ಇಲ್ಲ, ಒಂದು ಕೆಲಸದಾಳಾಗಿದ್ದಾನೆ. ಬಸವಯ್ಯ ಸತ್ತು ಹೋದ, ತಮ್ಮಣ್ಣ ಹಾಡಿಡೋದನ್ನು ನಿಲ್ಲಿಸ್ಬಿಟ್ಟ, ತನ್ನಲ್ಲಿ ಸೇಡ್ ತಿರ್ಸ್ಕೊಂಡ. ಹೀಗೆ ಅವನಿಗೆ ಹಾಡೋದ್ರಲ್ಲಿ ಯಾವ ಅರ್ಥನೂ ಕಾಣಲಿಲ್ಲ, ಯಾರಿಗೋಸ್ಕರ ಹಾಡಿರಲಿ, ಹಾಡಿಲ್ಲ. ಈಗ ಕತೆಗೆ ಬರ್ತಾನೆ. ಆ ಓನರ್ ವೈಫ್, ಆ ಗಾರ್ಡನ್ ವೈಫಿಗೆ ಹೇಳ್ತಾನೆ, ಅಮ್ಮ ಯುವರ್ ಹಸ್ಬೆಂಡ್ ಈಸ್ ಅ ಫ್ಲರಿಶಿಂಗ್ ನವೇ ಡೇಸ್. ಫ್ಲರಿಶಿಂಗ್ ಅಂದರೆ ಅಭಿವೃದ್ಧಿ ಹೊಂದದು. ಅಮ್ಮ ನಿಮ್ಮ ಯಜಮಾನರು ಈಗ ಭಾಳ ಅಭಿವೃದ್ಧಿ ಹೊಂದಿದೆ, ಅದಕ್ಕೆಲ್ಲ ಮುದುಕನೇ ಕಾರಣ. ಆದರೂ ಕೂಡ ಹೆಸರು ಬರೋದು ಆಕೆ ಗಂಡನಿಗೆ. ನಿಮ್ಮ ಯಜಮಾನರಿಗೆ ಭಾಳ ಅಭಿವೃದ್ಧಿ ಹೊಂದಿದ್ದಾರೆ, ಈಗ ಅವ್ರ ಟೈಮ್. ನಾನೊಬ್ಬ ತಮ್ಮಣ್ಣಾಗಿ ಏನೆಲ್ಲ ಸಾಧಿಸಿದ್ನಲ್ಲ, ಅದು ನನ್ನ ಟೈಮ್ ಇತ್ತದು. ಈಗ ಅದೇ ಥರ ನಿಮ್ಮ ಗಂಡ ಹೆಸರು ಮಾಡ್ತಾ ಇದ್ದಾರೆ, ಏನೋ ಅಭಿವೃದ್ಧಿ ಹೊಂದ್ತಾ ಇದ್ದಾರೆ, ಈಗ ಅವ್ರ ಟೈಮ್ ಇಲ್ಲ. ಈಸ್ ನಾಟ್ ಅಮಿನಬಲ್ ಟು ಎನಿ ಅಡ್ವೈಸ್. ಅಮ್ಮ ಈ ಡಸ್ ನಾಟ್ ಲಿಸನ್ ಟು ಎನಿ ಅಡ್ವೈಸ್. ಈಗ ನಿಮ್ಮ ಗಂಡನಿಗೆ ನೀವೇನೇ ಅಡ್ವೈಸ್ ಕೊಡೋದು ಅವ್ರಿಗೆ ಕಿವಿ ಕೇಳಿಸಲ್ಲ, ಕೇಳಿಸಲ್ಲ ಅಂದರೆ ಅದನ್ನು ಪಾಲಿಸಲ್ಲ, ಅದನ್ನು ಕಿವಿಗೆ ಹಾಕ್ಕೊಳ್ಳಲ್ಲ. ಮ್ಯಾನ್ ಈಸ್ ಸೋ ಕಾಂಪ್ಲಿಕೇಟೆಡ್ ದಟ್ ಟಿಲ್ ದ ಡೇ ಆಫ್ ಈಸ್ ಡೆತ್ ಈ ಗೋಸ್ ಆನ್ ಲಿವಿಂಗ್ ಫಾರ್ ಸಮ್ ರಿವೆಂಜ್ ಆರ್ ದ ಅದರ್, ಕಾನ್ಫ್ರಂಟಿಂಗ್ ಒನ್ ಚಾಲೆಂಜ್ ಆರ್ ದ ಅದರ್. ಮ್ಯಾನ್ ಈಸ್ ಸೋ ಕಾಂಪ್ಲಿಕೇಟೆಡ್. ಕಾಂಪ್ಲಿಕೇಟೆಡ್ ಕಾಂಪ್ಲಿಕೇಟೆಡ್ ಅಂದರೆ ಎಷ್ಟು ಕ್ಲಿಷ್ಟ ಇರ್ತಾನೆ ಮನುಷ್ಯ, ಹೇಗಿದ್ದಾನೆ ಅವನ ಸ್ವಭಾವ ಅಂದರೆ, ಅಂಟಿಲ್ ಈಸ್ ಡೆತ್ ಈಸ್ ಡೂಯಿಂಗ್ ಒನ್ ಥಿಂಗ್ ಆರ್ ದ ಅದರ್, ಒನ್ ಚಾಲೆಂಜ್ ಆರ್ ದ ಅದರ್ ಅಂಟಿಲ್ ಈಸ್ ಡೆತ್. ಮನುಷ್ಯ ಸಾಯೋ ತನಕ ಒಂದಲ್ಲ ಒಂದು ಕೆಲಸ ಮಾಡ್ತಿರ್ತಾನೆ, ಅದು ಚಾಲೆಂಜೇ ಇರ್ಬೋದು, ಕಾಂಪಿಟೇಷನೇ ಇರ್ಬೋದು, ಇನ್ನೇನೇ ಇರ್ಬೋದು, ಅವನ ಬದುಕು ಅವನ ಜೀವನ ಏನು ಅಂದರೆ ಈಸ್ ಡೂಯಿಂಗ್ ಒನ್ ಥಿಂಗ್ ಆರ್ ದ ಅದರ್ ಅಂಟಿಲ್ ಈಸ್ ಡೆತ್. ಅವನು ಸಾಯೋ ತನಕ ಹೀಗೇನೆ. ಅಮ್ಮ ಡು ನಾಟ್ ಥಿಂಕ್ ಅದರ್ವೈಸ್, ಜಸ್ಟ್ ಅಸ್ಯೂಮ್ ಐ ಡಿಡ್ ನಾಟ್ ಟೆಲ್ ಯು ಎನಿ ಆಫ್ ದೀಸ್. ಅಮ್ಮ ಅಮ್ಮ ಅಂದರೆ ಯಾರು, ಓನರ್ಸ್ ವೈಫ್. ಅಮ್ಮ ಡು ನಾಟ್ ಥಿಂಕ್ ಐ ಹ್ಯಾವ್ ಟೋಲ್ಡ್ ಯು ಸ್ಟೋರಿ, ಫರ್ಗೆಟ್ ಇಟ್. ಅಮ್ಮ ನಿಮ್ಗೇನು ನಾನು ಇಷ್ಟೊತ್ತು ಹೇಳಿದೆ ಅದನ್ನು ನೀವು ನಾನು ಕೇಳಿಲ್ಲ ಅಂತ ಅನ್ಸ್ಕೊಂಬಿಡಿ, ನೀವು ಈ ಕತೆ ನಾನು ಹೇಳೇ ಇಲ್ಲ ಅಂತ ಅಂದ್ಕೊಂಬಿಡಿ, ನಾನು ಆ ತಮ್ಮಣ್ಣ ಅಂತ ನೀವು ಅಂದ್ಕೊಳ್ಳಬೇಡಿ, ಓಲ್ಡ್ ಮ್ಯಾನ್ ಅಂತಲೇ ಅಂದ್ಕೊಳ್ಳಿ ನೀವು, ನಾನು ಹೇಳಿದ್ದೆಲ್ಲ ಮರೆತುಬಿಡಿ ಅಮ್ಮ. ಇವಾಗ ನೋಡಿ ಅಂಥ ದೊಡ್ಡ ಶ್ರೀಮಂತ, ಅಂಥ ದೊಡ್ಡ ಕವಿ, ಈಗ ಒಬ್ಬ ಕೆಲಸದಾಗಿ ಒಂದು ತೋಟದಲ್ಲಿದ್ದಾನೆ, ಆದರೂ ಅವನು ಬದುಕಲಿಕ್ಕೆ ಫೈಟ್ ಮಾಡ್ತಾ ಇದ್ದಾನೆ. ಸಾಯೋ ತನಕ ಅದು ಆ ಹೋರಾಟ ನಡೀತಾನೆ ಇರುತ್ತೆ. ಈಗ ಒಂದು ಕೆಲಸದಾಳ ಥರ ಒಂದು ಹೋರಾಟ ಮಾಡ್ತಾ ಇದ್ದಾನೆ. ಆರ್ ಐ ಥಿಂಕ್ ಆಲ್ ದಿಸ್ ಹ್ಯಾಪನ್ಡ್ ಇನ್ ಎ ಡ್ರೀಮ್. ಇಟ್ ಈಸ್ ಜಸ್ಟ್ ಯು ಇಮ್ಯಾಜಿನ್ ಇಟ್ ಜಸ್ಟ್ ಎ ಡ್ರೀಮ್. ಅಮ್ಮ ನೀವು ಇದೊಂದು ಕನಸು ಅಂತ ಮರ್ತುಬಿಡಿ, ನಾನು ತಮ್ಮಣ್ಣ ಅಂತ ನೀವು ಅಂದ್ಕೋಬೇಡಿ, ನಿಮ್ಮ ಕೆಲಸದಾಳು ಅಂದ್ಕೊಬೇಡಿ, ಫರ್ಗೆಟ್ ಇಟ್ ಆಸ್ ಎ ಡ್ರೀಮ್. ದ ಲೇಬರ್ಸ್ ಹ್ಯಾವ್ ಸ್ಟಾರ್ಟೆಡ್ ಗೋಯಿಂಗ್ ಹೋಮ್. ಅಮ್ಮ ದ ಲೇಬರ್ಸ್ ಆಸ್ ಗೋಯಿಂಗ್ ಹೋಮ್, ಇಟ್ ಈಸ್ ಆಲ್ರೆಡಿ ಸನ್ಸೆಟ್, ಆಗಲೇ ಮುಸ್ಸಂಜೆ ರಾತ್ರಿ ಆಗ್ತಾ ಇದೆ. ಅಮ್ಮ ಕೆಲಸದವ್ರು ಲೇಬರರ್ಸ್ ಕೆಲಸದವ್ರು ಕೂಲಿಯರೆಲ್ಲ ಮನೆಗೆ ಹೋಗ್ತಾ ಇದ್ದಾರೆ. ಇಟ್ ಈಸ್ ಆಲ್ರೆಡಿ ಇನ್ಕಮಿಂಗ್ ಡಾರ್ಕ್. ದಟ್ ಏನ್ ಚೈಲ್ಡ್ ಆಫ್ ನೋಕ್ಯಾ ಪೈಂಟ್ಸ್ ವೆಲ್, ಈ ಈಸ್ ಬೆಡ್ ರಿಡನ್ ವಿತ್ ಫೀವರ್, ಐ ಶಲ್ ಪೇ ಯು ಮೇ ವಿಸಿಟ್. ದ ಯಂಗ್ ಚೈಲ್ಡ್ ಆಫ್ ಲೋಕ್ಯ ಅಂತ ಅಂಡರ್ಲೈನ್ ಮಾಡಿ. ಲೋಕ್ಯ, ಹೂ ಈಸ್ ದಿಸ್ ಲೋಕ್ಯ?
a servant, a laborer, oba koolia lokya nanu oba koolia. The young child of Lokya, he paints well. Amma Lokya iddanalla nam aalu iddanalla avan maga iddane sanduga young child sanduga iddanalla he paints very well. ಭಾಳ ಚೆನ್ನಾಗಿ ಪೇಂಟ್ ಮಾಡ್ತಾನಮ್ಮ, ಭಾಳ ಚೆನ್ನಾಗಿ ಡ್ರಾಯಿಂಗ್, ಭಾಳ ಚೆನ್ನಾಗಿ ಚಿತ್ರ ಬಿಡಿಸ್ತಾನೆ. ಹಿ ಈಸ್ ಬೆಡ್ರಿಡನ್ ವಿತ್ ಫೀವರ್. ಬೆಡ್ರಿಡನ್, ಬೆಡ್ರಿಡನ್ ಅಂದ್ರೆ ಹಾಸಿಗೆ ಹಿಡ್ದಿದ್ದಾನೆ, ಬೆಡ್ ಹಾಸಿಗೆ. ಬೆಡ್ರಿಡನ್ ಅಂದ್ರೆ ಮಲಗಿದ್ದಾನೆ, ಪೇಷಂಟ್ ಅಂತೇಳಿ. ಈ ವಿತ್ ಫೀವರ್ ಐ ಹ್ಯಾವ್ ಟು ಗೋ ಅಂಡ್ ಸೇ ಹಿಮ್. ಅಮ್ಮ ನಾನು ಹೋಗಿ ಆ ಹುಡುಗನ ನೋಡ್ಕೋಬೇಕಮ್ಮ, ಆ ಹುಡುಗನ ನೋಡ್ಕೋ ಬರ್ತೀನಿ ನಾನು ಅಂತ. ಅಂದರೆ ತಮ್ಮಣ್ಣನ ನೋಡಿ, ಇಷ್ಟೆಲ್ಲ ಆದರೂ ಕೂಡ ಬಸವಯ್ಯ ಸತ್ತೋದ, ತಮ್ಮಣ್ಣ ಆಸ್ತಿ ಇಲ್ಲ, ಒಂದು ಕೆಲಸದಾಳು, ಇಷ್ಟಾದರೂ ಕೂಡ ಅದ್ಯಾರೋ ಕೂಲಿ ಮಗ, ಅಮ್ಮ ಭಾಳ ಡ್ರಾಯಿಂಗ್ ಭಾಳ ಚೆನ್ನಾಗಿ ಬಿಡಿಸ್ತಾನಂತ ನಾನು ಹೋಗಿ ನೋಡ್ಕೊಬರ್ತೀನಿ ಅಮ್ಮ, ಅವಳಿಗೂ ಸ್ವಲ್ಪ ನೋಡ್ಕೋಬೇಕು, ವಿಚಾರಿಸ್ಕೋಬೇಕು. ನೋಡಿ, ಅಂಟಿಲ್ ಅವರ್ ಡೆತ್ ವಿ ಡೂ ಸಮಥಿಂಗ್ ಫಾರ್ ದ ಅದರ್, ದಟ್ ಈಸ್ ಕಾಲ್ಡ್ ಲೈಫ್. ಇದೇ ಜೀವನ. ಫರ್ಗಿವ್ ಮೀ, ಅನೇಬಲ್ ಟು ಎಲಾಬರೇಟ್. ಐ ಹ್ಯಾವ್ ಟೋಲ್ಡ್ ಯು ವಾಟ್ ಎವರ್ ಐ ಫೆಲ್ಟ್ ಆಸ್ ಇಟ್ ಈಸ್. ಆಡ್ ಸೀನ್ ಆಲ್ ದಿಸ್ ಇನ್ ಯುವರ್ ಡ್ರೀಮ್. ಫರ್ಗೆಟ್ ಇಟ್, ಮರ್ತು ಬಿಡಿ. ಈಗ ನಮ್ಮ ಬರಹಗಾರರು ಹೇಳ್ತಾರೆ, ವಿ ಲಂಕೇಶ್ ಹೇಳ್ತಾರೆ, ಮರ್ತು ಬಿಡಿ, ಇದು ನಿಜವಾದ ಕತೆ ಅಲ್ಲ. ನನ್ನ ಡ್ರೀಮಲ್ಲಿ, ನನ್ನ ಕನಸಲ್ಲಿ ಏನೋ ಒಂದು ಐಡಿಯಾ ಬಂತು, ಅದನ್ನು ಒಂದು ಕತೆಯ ರೂಪದಲ್ಲಿ ಇಟ್ಟುಬಿಟ್ಟಿದ್ದೀನಿ ಅಂತೇಳಿ ಇಲ್ಲಿ ಕಥೆಯನ್ನು ಮುಗಿಸ್ತಾರೆ. ಸೊ ಕತೆ, ಕತೆ ಒಳಗಡೆ ಒಂದು ಕತೆ. ದಿಸ್ ಈಸ್ ದ ಗಾರ್ಡನರ್. ನಾವು ಸ್ಟೂಡೆಂಟ್ಸ್, ಯು ಕಮ್ ಟು ಕ್ವೆಶನ್. ಒನ್ ಮಾರ್ಕ್ ಕ್ವೆಶನ್ಸು ನಿಮಗೆ ಸಾಕಷ್ಟು, ನಿಮಗೆ ಅಲ್ಲಲ್ಲೇ ಹೇಳಿದ್ದೀನಿ ನಾನು, ಆ ಕ್ವೆಶನ್ಸನ್ನು ನೀವು ನೋಡ್ಕೋಬೇಕು. ಫೋರ್ ಮಾರ್ಕ್ಸ್ ಇಂಪಾರ್ಟೆಂಟು, ನೋಡ್ಕೊಳ್ಳಿ. ಪೇಜ್ ನಂಬರ್ 66, ಪೇಜ್ ನಂಬರ್ 66, ಸೆಕೆಂಡ್ ಮೈನಲ್ಲಿ ಫಸ್ಟ್ ಕ್ವೆಶನ್ ನೋಡ್ಕೊಳ್ಳಿ. ಹೌ ಡಿಡ್ ದ ಓನರ್ಸ್ ವೈಫ್, ಓನರ್ಸ್ ಲೈಫ್ ಸ್ಟೈಲ್ ಚೇಂಜ್ ಆಫ್ಟರ್ ದ ಅರೈವಲ್ ಆಫ್ ದ ಓಲ್ಡ್ ಮ್ಯಾನ್. ಸೊ ನಿಮಗೆ ಸೆಕೆಂಡ್ ಪೇಜಲ್ಲಿ ದೊಡ್ಡ ಪ್ಯಾರಾಗ್ರಾಫ್ ಇದೆಯಲ್ಲ, ಅದೇ ಆನ್ಸರ್. ಆ ಪ್ಯಾರಾಗ್ರಾಫ್ ಪೂರ್ತಿ ಕಲ್ತ್ಕೊಳ್ಳಿ, ಆ ಕ್ವೆಶನ್ ಬರೆದು ಆನ್ಸರ್ ಬರ್ಕೊಂಡು ಪ್ರಾಕ್ಟೀಸ್ ಮಾಡಿ, ಅದು ಇಂಪಾರ್ಟೆಂಟ್ ಕ್ವೆಶನ್ ಬಂದೇ ಬರುತ್ತೆ. ಅದರ ನಂತರ ನೆಕ್ಸ್ಟ್ ಪೇಜಲ್ಲಿ ಥರ್ಡ್ ಮೇನ್ ಇದೆ. ಥರ್ಡ್ ಮೇನಲ್ಲಿ ಫಸ್ಟ್ ಕ್ವೆಶನ್, ದ ರೈವಲ್ರಿ ಬಿಟ್ವೀನ್ ತಮ್ಮಣ್ಣ ಆ್ಯಂಡ್ ಬಸವಯ್ಯ ಕೀಪ್ಸ್ ಮೂವಿಂಗ್ ಫ್ರಮ್ ದ ವಿಸಿಬಲ್ ರಿಮೈಂಡ್ ಟು ದ ಇನ್ವಿಸಿಬಲ್ ಕಾಮೆಂಟ್. ನಿಮಗೆ ಸೆಕೆಂಡ್ ಕ್ಲಾಸಲ್ಲಿ ಮಾಡಿದ್ದೀನಲ್ಲ, ತಮ್ಮಣ್ಣ 1000 acres, ಬಸವಯ್ಯ 800 acres, ಇದೆಲ್ಲ ಡೀಟೇಲ್ಸ್ ಇದೆಯಲ್ಲ, ಇದನ್ನೆಲ್ಲ. ಸೊ ಥರ್ಡ್ ಪೇಜು, ಫೋರ್ತ್ ಪೇಜು, ಇಲ್ಲೆಲ್ಲ ನಿಮಗೆ ಪಾಯಿಂಟ್ಸ್. ಸೊ ಈ ಪಾಠ ನಿಮಗೆ ಆನ್ಸರ್ ಬರೀಲಿಕ್ಕೆ ತುಂಬ ಚೆನ್ನಾಗಿದೆ. ಎಲ್ಲೂ ಏನು ಕಾನ್ವರ್ಸೇಷನ್ ಇಲ್ಲ, ಕಾನ್ವರ್ಸೇಷನ್ ಇಲ್ಲ ಅಂದರೆ ನಿಮಗೆ ಪಾಯಿಂಟ್ಸ್ ಚೆನ್ನಾಗಿ ಸಿಗುತ್ತೆ, ಆನ್ಸರ್ಸ್ ಚೆನ್ನಾಗಿ ಸಿಗುತ್ತೆ. ಸೊ ಒಂದೊಂದು ಪೇಜ್, ಎರಡಕ್ಕೂ ಒಂದೊಂದು ಪೇಜ್ ಬರೆದು ಪ್ರಾಕ್ಟೀಸ್ ಮಾಡಿಕೊಡಿ. ಎರಡೂ ಕ್ವೆಶನ್ ಕೂಡ ನಿಮಗೆ ಎಕ್ಸಾಮಲ್ಲಿ ಬಂದೇ ಬರುತ್ತೆ. ಒನ್ ಮಾರ್ಕ್ ಕ್ವೆಶನ್ಸ್ ಕೂಡ ಒಂದು ಅಥವಾ ಎರಡು ಕ್ವೆಶನ್ಸ್ ಈ ಪಾಠದಲ್ಲಿ ಬಂದೇ ಬರುತ್ತೆ. ಸೊ ಈ ಪಾಠದಿಂದ ನೀವು ಕಡಿಮೆ ಅಂದ್ರೂ 10-12 marks ನಿಮಗೆ ಬಂದೇ ಬರುತ್ತೆ. ಇನ್ನು ಒನ್ ಮಾರ್ಕ್ ಕ್ವೆಶನ್ಸ್ ಏನಂತ ಹೇಳಿದ್ರೆ, ನಾನು ಪಾಠ ಮಾಡ್ತಾ ಮಾಡ್ತಾನೆ ನಿಮಗೆ ಹೇಳಿದೆ. ಸೊ ವೆನ್ ಡಸ್ ದ ನೆರೆಟರ್ ಮೀಟ್ ದ ಓಲ್ಡ್ ಮ್ಯಾನ್ ಇನ್ ದ ಬಿಗಿನಿಂಗ್ ಆಫ್ ದ ಸ್ಟೋರಿ? ಇನ್ ಎ ಕೊಕೊನಟ್ ಗ್ರೋ ಚಂದ್ರಾಯಪಟ್ಟಣ. ದೆನ್ ದ ಓನರ್ ಬಿಕಮ್ ಲೆಥರ್ಜಿಕ್, ಲೆಥರ್ಜಿಕ್ ಡ್ಯಾಶ್ ಆಗ್ತಾರೆ ಸೋಮಾರಿ ಅಂತ, ಅದನ್ನು ಹಾಕ್ತಾರೆ. ದ ಓಲ್ಡ್ ಮ್ಯಾನ್ ವಾಸ್ ವೆಲ್ ವರ್ಸ್ಡ್ ಇನ್ ಅಗ್ರಿಕಲ್ಚರ್. ಅಗ್ರಿಕಲ್ಚರ್ಗೆ ಮಲ್ಟಿಪಲ್ ಚಾಯ್ಸ್ ಕೊಡ್ತಾರೆ, ಅಗ್ರಿಕಲ್ಚರ್ ಅಂತ ಆನ್ಸರ್ ಆಗುತ್ತೆ. ಹೂ ವಾಸ್ ದ ರೈವಲ್ ಆಫ್ ತಮ್ಮಣ್ಣ? ಬಸವಯ್ಯ ಆನ್ಸರ್. ದೆನ್ ಹೌ ಮೆನಿ ಏಕರ್ಸ್ ಆಫ್ ಲ್ಯಾಂಡ್ ಇಟ್ ಇಟ್ ಬಸವಯ್ಯ ಎನ್ಕ್ರೋಚ್ ಫೋರ್ಸಿಬಲಿ? ತಮ್ಮಣ್ಣನ ಲ್ಯಾಂಡ್ ಫೋರ್ಸಿಬಲ್ ಆಗಿ ಎಷ್ಟು ತಗೊಂಡ? 200 acres. ಆಮೇಲೆ ವಾಟ್ ಮೆಥಡ್ ಡಿಡ್ ತಮ್ಮಣ್ಣ ಫಾಲೋ ಟು ಡಿಸ್ಟ್ರಾಯ್ ಟು ಅನಿಲೇಟ್ ಬಸವಯ್ಯ? ಕಂಪೋಸಿಂಗ್ ಸಾಂಗ್ಸ್ ಆ್ಯಂಡ್ ಬ್ಯಾಲೆಟ್ಸ್ ಆ್ಯಂಡ್ ಸಿಂಗಿಂಗ್ ದೆಮ್, ಅದು ಬರುತ್ತೆ. ನೆಕ್ಸ್ಟ್ ವಾಟ್ ವಾರ್ ದ ಸಾಂಗ್ಸ್ ಆ್ಯಂಡ್ ಬ್ಯಾಲೆಟ್ಸ್ ಆಫ್ ತಮ್ಮಣ್ಣ ಎಬೌಟ್? ತಮ್ಮಣ್ಣನ ಸಾಂಗ್ಸಲ್ಲಿ ಏನೇನಿತ್ತು? ಬಸವಯ್ಯಸ್ ಕ್ರಿಯೇಟಿ ಆ್ಯಂಡ್ ಮೀನ್ನೆಸ್, ಅದನ್ನು ಬರ್ಕೊಡಿ. ನೆಕ್ಸ್ಟ್ ವಾಟ್ ಹ್ಯಾಡ್ ಬಿಕಮ್ ದ ರೆಸೆಂಡೀಟರ್ ಆಫ್ ತಮ್ಮಣ್ಣಸ್ ಲೈಫ್? ಅದಕ್ಕೆ ಆನ್ಸರ್ ಆರ್ಟ್. ವೈ ಡಿಡ್ ಬಸವಯ್ಯ ಹೌಸ್ ಲುಕ್ ಡಲ್ ಆ್ಯಂಡ್ ಎಂಟಿ? ಬಿಕಾಸ್ ತಮ್ಮಣ್ಣಸ್ ಬುಕ್ಸ್ ವರ್ ನಾಟ್ ದೇರ್. ದೆನ್ ತಮ್ಮಣ್ಣಸ್ ಡಿಸೀಸ್ ಈಸ್ ಬಸವಯ್ಯಸ್ ಹೆಲ್ತ್, ಅದನ್ನು ಬರ್ಕೊಡಿ. ನೆಕ್ಸ್ಟ್ ಆಫ್ಟರ್ ಎ ಪರ್ಟಿಕ್ಯುಲರ್ ಏಜ್ ಎ ಮ್ಯಾನ್ ಲೂಸಸ್ ಇಸ್ ನೇಮ್, ವೆನ್ ಡಸ್ ಎ ಮ್ಯಾನ್ ಲೂಸ್ ಇಸ್ ನೇಮ್? ಆನ್ಸರ್ ಆಫ್ಟರ್ ಎ ಪರ್ಟಿಕ್ಯುಲರ್ ಏಜ್. ವೆನ್ ಡಸ್ ತಮ್ಮಣ್ಣ ಫರ್ಗೆಟ್ ಟು ಸಿಂಗ್ ಸಾಂಗ್ಸ್? ಆಫ್ಟರ್ ದ ಡೆತ್ ಆಫ್ ಬಸವಯ್ಯ. ಹೌ ಡಿಡ್ ತಮ್ಮಣ್ಣ ಅವೆಂಜ್ ಹಿಮ್ಸೆಲ್ಫ್? ತನ್ನ ಮೇಲೆ ಏನು ಸೇರಿ ತೀರಿಸ್ಕೊಂಡ?
by forgetting songs and ballads. Who paints well in the story The Gardener? Answer, the young child of Lokya. ಇಷ್ಟು ಒನ್ ಮಾರ್ಕ್ ಕ್ವೆಶನ್ಸ್. ಆಮೇಲೆ ಟು ಫೋರ್ ಮಾರ್ಕ್ಸಿಂದ ಅವೆರಡು ಕ್ವೆಶನ್ಸ್ ಹೇಳ್ತೀನಿ. ಇಷ್ಟಕ್ಕೆ ನೀವು ನೋಟ್ಬುಕ್ಕಲ್ಲಿ ನೋಟ್ಸನ್ನು ರೆಡಿ ಮಾಡ್ಕೊಳ್ಳಿ. ಇಷ್ಟೆಲ್ಲ ಕ್ವೆಶನ್ಸ್ ಬರುತ್ತೆ. ನಿಮ್ಮ ಎಕ್ಸೈಸಲ್ಲಿ ಒನ್ ಮಾರ್ಕ್ ಕ್ವೆಶನ್ಸ್ ಬೇರೆ ಬೇರೆ ಇದೆ. ಅದೆಲ್ಲದಕ್ಕಿಂತ ಈ ಥರ ನಾನು ಏನು ಡೈರೆಕ್ಟ್ ಕ್ವೆಶನ್ಸ್ ಕೊಟ್ಟಿದ್ದೀನಲ್ಲ, ಈ ಥರ ಕ್ವೆಶನ್ಸನ್ನು ಕೇಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಥ್ಯಾಂಕ್ ಯು ಸ್ಟೂಡೆಂಟ್ಸ್. ಇಲ್ಲಿಗೆ ಗಾರ್ಡನರ್ ಈ ಲೆಸನ್ ಮುಗಿದಿದೆ. ಥ್ಯಾಂಕ್ ಯು.